ನಮಸ್ಕಾರ ವೀಕ್ಷಕರೇ, ಸಮಸ್ತ ಆಯುಷ್ ವಾಹಿನಿಯ ವೀಕ್ಷಕರಿಗೆ ನಮ್ಮ ಹೋಮಿಯೋಪತಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಒಬ್ಬ ಆರೋಗ್ಯವಂತ ವ್ಯಕ್ತಿ ತನ್ನ ಇಡೀ ಜೀವನದಲ್ಲಿ ಎಂತಹ ಯಶಸ್ಸನ್ನ ಕೂಡ ಕಾಣಬಲ್ಲ ಅನ್ನೋ ಮಾತು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೂ ಕೂಡ ನಾವು ಇತ್ತೀಚಿನ ಜೀವನದಲ್ಲಿ ಬದಲಾದ ಜೀವನ ಶೈಲಿಯಿಂದ ನಾವು ಆರೋಗ್ಯಕ್ಕೆ ಗಮನನೇ ಕೊಡ್ತಾನೆ ಇಲ್ಲ. ದಯವಿಟ್ಟು ನಮ್ಮ ಮತ್ತು ನಮ್ಮ ಕುಟುಂಬದ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತಾ ಇವತ್ತಿನ ದಿನದ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇನೆ. ಅಲರ್ಜಿ ಮತ್ತು ಅಸ್ತಮ, ಇವತ್ತಿನ ದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಕ್ಕಂಥ ವಿಷಯ ಅಲರ್ಜಿ ಮತ್ತು ಅಸ್ತಮದ ಬಗ್ಗೆ ಮಾತಾಡ್ತಿದ್ದೀವಿ. ನಿಮಗೆ ಯಾವುದೇ ರೀತಿಯ ಅಲರ್ಜಿ ಅಸ್ತಮದ ಸಮಸ್ಯೆಗಳಿದ್ರೆ ನೀವು ಕೂಡ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು, ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅಸ್ತಮ ಬರೋದಕ್ಕೆ ಕಾರಣಗಳೇನು, ಅಲರ್ಜಿಗೆ ಯಾವ ರೀತಿಯ ಪರಿಹಾರವನ್ನು ತಗೊಳ್ಬೇಕು, ಹೀಗೆ ಅಲರ್ಜಿ ಮತ್ತು ಅಸ್ತಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಪ್ರಶಾಂತ್ ಅವರು. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಡಾಕ್ಟರ್. ಹಿಂದಿನ ದಿನಗಳಲ್ಲಿ ಏನಾಗ್ತಿತ್ತು ಅಂತಂದ್ರೆ ಬರೀ ವಯಸ್ಸಾದವರಲ್ಲಿ ಮಾತ್ರ ಅಸ್ತಮ ಕಂಡು ಬರ್ತಿತ್ತು, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಲ್ಲೂ ಕಂಡು ಬರ್ತಿದೆ ಈ ಅಲರ್ಜಿ ಕೂಡ. ಚಿಕ್ಕ ಮಕ್ಕಳಿಂದನೂ ಕಂಡು ಬರ್ತಿದೆ ಅಲರ್ಜಿ ಬರೋದಕ್ಕೆ. ಫಸ್ಟ್ ಆಫ್ ಆಲ್, ಅಲರ್ಜಿ ಅಂತಂದ್ರೆ ಯಾವ ರೀತಿಯ ಸಿಂಪ್ಟಮ್ಸ್ ಇಂದ ಬರುತ್ತೆ, ಯಾವ ದೇಹದಲ್ಲಿ ಯಾವ ಕಂಟೆಂಟ್ ಜಾಸ್ತಿ ಆಗಿ ಅಥವಾ ಕಡಿಮೆ ಆಗಿ ಬರುತ್ತೆ ಅಲರ್ಜಿ ಅನ್ನೋದು? ಬೇಸಿಕಲಿ ಅಲರ್ಜಿ ಅನ್ನೋದಕ್ಕಿಂತ ಮುಂಚೆ ಈ ಅಲರ್ಜಿ ಬರಬೇಕು ಅಂದ್ರೆ ನಮ್ಮ ಬಾಡಿಲಿರೋ ಮೆಟಬಾಲಿಕ್ ಫಂಕ್ಷನಿಂಗ್ ಅಲ್ಲಿ ಯಾವ ರೀತಿ ವ್ಯತ್ಯಾಸಗಳಾಗುತ್ತೆ ಅನ್ನೋ ತುಂಬಾ ಇಂಪಾರ್ಟೆಂಟ್ ಇದೆ. ಈಗ ಬ್ಲಡ್ ಅನ್ನೋದು ಬಾಡಿಲಿ ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇರುತ್ತೆ. ಸೊ ಆ ಒಂದು ಬ್ಲಡ್ ಅಲ್ಲಿ ಹಲವಾರು ಸೆಲ್ಸ್ ಗಳಿದೆ. ಸೊ ಅದರಲ್ಲೂ ಮೋಸ್ಟ್ ಕಾಮನ್ ಆಗಿ ಈಗ ನಾವು ಆಂಟಿಬಾಡೀಸ್ ಅಂತ ಏನ್ ಕರಿತೀವಿ ಅದರಲ್ಲಿ ಸೆಲ್ಸ್ ಗಳನ್ನ, ಅದನ್ನ WBC ಆಗಿರ್ಬೋದು, ನ್ಯೂಟ್ರೋಫಿಲ್ಸ್ ಆಗಿರ್ಬೋದು, ಅಥವಾ ಇಯೋಸಿನೋಫಿಲ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ಸೆಲ್ಸ್ ಗಳ ಫಂಕ್ಷನ್ ಏನಾಗಿರುತ್ತೆ ಅಂದ್ರೆ, ಈಗ ಹೊರಗಡೆ ನಾವು ಎನ್ವಿರಾನ್ಮೆಂಟ್ ಅಲ್ಲಿ ತಿರುಗಾಡುವಾಗ ಯಾವಾಗ ಒಂದು ಇನ್ಫೆಕ್ಷನ್ ಗೆ ಎಕ್ಸ್ಪೋಸ್ ಆಗ್ತೀವಿ, ಆ ಒಂದು ಇನ್ಫೆಕ್ಷನ್ ಗೆ ಎಕ್ಸ್ಪೋಸ್ ಆಗ್ತಾ ಇದೀವಿ ಅಂದಾಗ ಐದರ್ ಬ್ಯಾಕ್ಟೀರಿಯಲ್ ಆಗಿರ್ಬೋದು ಅಥವಾ ವೈರಲ್ ಆಗಿರ್ಬೋದು, ಈ ರೀತಿ ಒಂದು ಇನ್ಫೆಕ್ಷನ್ ನಮ್ಮ ಬಾಡಿಗೆ ಬಂದು ಇಫೆಕ್ಟ್ ಮಾಡ್ತಾ ಇದೆ ಅಂದಾಗ ಆ ಒಂದು ಇನ್ಫೆಕ್ಷನ್ ನ ಈ ಆಂಟಿಬಾಡೀಸ್ ಅಥವಾ ಈ ಸೆಲ್ಸ್ ಗಳ ಕೆಲಸ ಏನಾಗಿರುತ್ತೆ, ಆ ಇನ್ಫೆಕ್ಷನ್ ನ ತಡೆಯೋದು ಅಥವಾ ಆ ಇನ್ಫೆಕ್ಷನ್ ನ ಸಹಿಸ್ಬಿಟ್ಟು ಬಾಡಿಗೆ ಯಾವುದೇ ರೀತಿ ಹಾರ್ಮ್ ಆಗದೆ ಇರೋತರ ಬಾಡಿನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಆಂಟಿಬಾಡೀಸ್ ನ ನಾವು ಏನಂತೀವಿ, ಸೊ ನಮ್ಮ ಬಾಡಿನ ಪ್ರೊಟೆಕ್ಟ್ ಮಾಡ್ತಕ್ಕಂತ ಸೆಲ್ಸ್ ಅಂತ ಕರಿತಾ ಇರ್ತೀವಿ. ಹಾಗಾಗಿ ಇವುಗಳನ್ನ ಪ್ರೊಟೆಕ್ಟಿವ್ ಸೆಲ್ಸ್ ಅಂತ ಕೂಡ ಕರಿಬಹುದು. ಸೊ ಈ ಒಂದು ಸೆಲ್ಸ್ ಗಳ ಫಂಕ್ಷನ್ ಯಾರಲ್ಲಿ ಕರೆಕ್ಟ್ ಆಗಿ ನಡೀತಾ ಇದೆ ಅವರಿಗೆ ಅಲರ್ಜಿ ಅನ್ನೋದಾಗ್ಲಿ ಅದರ ಮುಖಾಂತರ ಇನ್ಫೆಕ್ಷನ್ ಅನ್ನೋದಾಗ್ಲಿ ಪ್ರಶ್ನೆ ಬರೋದಿಲ್ಲ. ಯಾರಲ್ಲಿ ಈ ಒಂದು ಆಂಟಿಬಾಡೀಸ್ ಗಳ ಫಂಕ್ಷನ್ ಆಗಿರ್ಬೋದು, ಅದರ ಸಂಖ್ಯೆಯಲ್ಲಿ ವ್ಯತ್ಯಾಸ ಅನ್ನೋದಾಗಿರ್ಬೋದು ಕಾಣಿಸಕ್ ಶುರು ಆಗ್ಬಿಡುತ್ತೆ, ಅವರಲ್ಲಿ ಈ ಒಂದು ಅಲರ್ಜಿ ಅನ್ನೋದು ಹುಟ್ಕೊಳ್ತಾ ಇದೆ. ಸೊ ಹಾಗಾಗಿ ಅಲರ್ಜಿ ಅನ್ನೋದು ಬರಬೇಕು ಅಂದ್ರೆ, ಈಗ ಕಾಮನ್ ಮನುಷ್ಯರಿಗೂ ಅರ್ಥ ಆಗ್ಬೇಕು ಅಂದ್ರೆ, ರೋಗ ನಿರೋಧಕ ಶಕ್ತಿ ಅಂತ ಕರಿತೀವಿ. ಸೊ ಯಾರಲ್ಲಿ ಈ ಒಂದು ರೋಗ ನಿರೋಧಕ ಶಕ್ತಿ ನಾರ್ಮಲಿ ಫಂಕ್ಷನ್ ಮಾಡ್ತಾ ಇದೆ ಅವರಲ್ಲಿ ಅಲರ್ಜಿ ಅನ್ನೋದು ಇರೋದಿಲ್ಲ. ಯಾರಲ್ಲಿ ಅದೇ ಒಂದು ರೋಗ ನಿರೋಧಕ ಶಕ್ತಿ ಕುಗ್ತಾ ಇದೆ, ಸೊ ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ, ಅವರಲ್ಲಿ ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆ ಒಳಗಾಗ್ತಾ ಇದಾರೆ ಪೇಷಂಟ್ಸ್ ಗಳು ಅಂತ ನೋಡ್ತಾ ಇದೀವಿ. ಸೊ ಈ ಒಂದು ಅಲರ್ಜಿ ಅಂದ್ರೆ ಏನು ಫಸ್ಟ್ ಆಫ್ ಆಲ್? ಸೊ ಎಷ್ಟೋ ಜನ ಪೇಷಂಟ್ಸ್ ಗಳು ಕೂಡ ಕ್ಲಿನಿಕ್ಗೆ ಬಂದಾಗ ಹೇಳ್ತಾ ಇರ್ತಾರೆ, ಸರ್ 5 ವರ್ಷದಿಂದ ನನಗೆ ಅಲರ್ಜಿ ಆಗ್ತಿದೆ, 10 ವರ್ಷ ಆಯ್ತು ನನ್ನ ಅಲರ್ಜಿ ಬರ್ತಾ ಇದೆ. ಆದ್ರೆ ಅಲರ್ಜಿ ಯಾಕೆ ಬಂತು ಅಮ್ಮ ಅಂದ್ರೆ, ಪೇಷಂಟ್ ಗಳು ಹೇಳ್ತಿರ್ತಾರೆ, ಸರ್ ಕೋಲ್ಡ್ ಐಟಮ್ಸ್ ತಗೊಂಡೆ ಬಂತು ಅಥವಾ ಡಸ್ಟ್ ಅಲ್ಲಿ ಹೋದೆ ಬಂತು, ಒಂದಿಷ್ಟು ಫುಡ್ಗಳು ತಗೊಂಡಾಗ ನನಗೆ ಬರ್ತಾ ಇದೆ. ಸೊ ಈ ತರ ರೀಸನ್ಸ್ ಗಳು ಹೇಳ್ತಾ ಇರ್ತಾರೆ. ಆದ್ರೆ ಇದೇ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ಇದೇ ಒಂದು ಫುಡ್ ತಗೊಂಡು ಎಲ್ಲರೂ ಬದುಕ್ತಾ ಇದೀವಿ, ಆದ್ರೆ ಎಲ್ಲರಿಗೂ ಆ ಒಂದು ಅಲರ್ಜಿ ಅನ್ನೋದು ಕಾಣಿಸ್ತಾ ಇಲ್ಲಮ್ಮ. ಸ್ವಲ್ಪ ಜನರಲ್ಲಿ ಮಾತ್ರ ಆ ಒಂದು ತೊಂದರೆ ಅಥವಾ ಸಮಸ್ಯೆ ಅನ್ನೋದು ಕಾಣಿಸ್ತಾ ಇದೆ. ಸೊ ಎಲ್ಲರೂ ಅದೇ ಫುಡ್ ತಗೊಂಡ್ರು ಎಲ್ರಿಗೂ ಯಾಕೆ ಬರ್ತಾ ಇಲ್ಲ? ಸೊ ಸ್ವಲ್ಪ ಜನರಲ್ಲೇ ಯಾಕೆ ಬರಬೇಕು? ಮೇನ್ಲಿ ಈ ಒಂದು ಅಲರ್ಜಿಗೆ ನಾವು ಸಿನೋನಿಮ್ ಅಥವಾ ಇನ್ನೊಂದು ಅರ್ಥದಲ್ಲಿ ಕರೆಯೋದಾಗಿದ್ರೆ ಸೆನ್ಸಿಟಿವಿಟಿ ಅಂತ ಕರಿತೀವಿ. ಸೊ ಈ ಒಂದು ಸೆನ್ಸಿಟಿವಿಟಿ ಯಾರಲ್ಲಿ ಬೆಳ್ಕೊಳ್ತಾ ಇದೆ, ಸೊ ಆ ಒಂದು ಸೆನ್ಸಿಟಿವಿಟಿ ಅನ್ನೋದು ಬೆಳ್ಕೊಳ್ತಾ ಹೋದಷ್ಟು ಏನಾಗ್ಬಿಡುತ್ತೆ, ಪರ್ಟಿಕ್ಯುಲರ್ ಸ್ಟಿಮ್ಯುಲಸ್ಗೆ ಅಂದ್ರೆ ಪರ್ಟಿಕ್ಯುಲರ್ ಥಿಂಗ್ಸ್ಗೆ ನಮ್ಮ ಬಾಡಿ ಸೆನ್ಸಿಟಿವ್ ಆಗಕ್ ಶುರು ಆಗೋದು. ಸೊ ಒಂದಿಷ್ಟು ಜನರಲ್ಲಿ ಕೋಲ್ಡ್ಗೆ ಸೆನ್ಸಿಟಿವ್ ಆಗ್ತಾ ಬರೋದು, ಇನ್ನೊಂದು ಸ್ವಲ್ಪಷ್ಟು ಪೇಷಂಟ್ ಗಳಲ್ಲಿ ಡಸ್ಟ್ ಮುಖಾಂತರ ನಮ್ಮ ಬಾಡಿ ಸೆನ್ಸಿಟಿವ್ ಆಗಕ್ ಶುರು ಆಗೋದು, ಇನ್ನೊಂದಿಷ್ಟು ಪೇಷಂಟ್ಸ್ ಗಳಲ್ಲಿ ಫುಡ್ ಮುಖಾಂತರ ಆ ಸೆನ್ಸಿಟಿವಿಟಿ, ಅಥವಾ ಇನ್ನೂ ಸ್ವಲ್ಪಷ್ಟು ಪೇಷಂಟ್ ಗಳಲ್ಲಿ ಈ ಒಂದು ಸ್ಮೆಲ್ ಅಂತ ಏನ್ ಹೇಳ್ತೀವಿ, ಪರ್ಫ್ಯೂಮ್ ಸ್ಮೆಲ್ ಆಗಿರ್ಬೋದು, ಫ್ಲವರ್ ಸ್ಮೆಲ್ ಆಗಿರ್ಬೋದು, ಅದ್ರ ಮುಖಾಂತರ ಬಾಡಿ ಅನ್ನೋದು ಸೆನ್ಸಿಟಿವಿಟಿ ಅನ್ನೋದು ಹುಟ್ಕೊಳ್ಳೋಕೆ ಶುರು ಆಗೋದು. ಈ ಸೆನ್ಸಿಟಿವಿಟಿ ಯಾವಾಗ ಬರುತ್ತೆ, ನಾನು ಇಷ್ಟಕ್ಕೆ ಮುಂಚೆ ಹೇಳ್ತಾ ಇದ್ದೆ, ಯಾರಲ್ಲಿ ಈ ಒಂದು ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಇದೆ
ಅವರಲ್ಲಿ ಈ ಒಂದು ಸೆನ್ಸಿಟಿವಿಟಿ ಅನ್ನೋದು ಹುಟ್ಕೊಳ್ತಾ ಇದೆ. ಎಸ್ ಡಾಕ್ಟರ್, ನೀವು ಹೇಳ್ದಂಗೆ ನಾವೆಲ್ಲರೂ ಒಂದೇ ವಾತಾವರಣದಲ್ಲಿ ಬೆಳೀತಾ ಇದೀವಿ, ಒಂದೇ ತರದ ಆಹಾರ ಪದಾರ್ಥಗಳ ಸಮೇತ ಸೇವನೆ ಮಾಡ್ತಿದೀವಿ. ಕೆಲವರಿಗೆ ಬರುತ್ತೆ ಅನ್ನೋದಾದ್ರೆ ಇದು ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ, ಕುಂದುತ್ತಾ ಇದೆ, ಹೋಗ್ತಾ ಹೋಗ್ತಾ ಲೈಫ್ ಸ್ಟೈಲ್ ಬದಲಾಗಿರೋದ್ರಿಂದ ಅಂತ. ನಿಜವಾಗ್ಲೂ ಸೊ ಈ ರೀತಿ ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆ ಹುಟ್ಕೊಳ್ತಾ ಇದೆ. ಸೊ ಇದು ಈ ತರ ಹುಟ್ಕೊಳ್ತಾ ಇದೆ ಅಂದ್ರೆ ಸೊ ಬರೋದಕ್ಕೆ ಏನ್ ಕಾರಣ ಇರ್ಬೋದು? ಈ ಕೋಲ್ಡ್ ಡಸ್ಟ್ ಅಂತೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಇದು ಬರೋದಕ್ಕೆ ಮುಖ್ಯ ಕಾರಣಗಳು ಎರಡಿದೆ ಅಮ್ಮ. ಸೊ ಒಂದು ಜೆನೆಟಿಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಎರಡನೇದಾಗ ಬಂದ್ಬಿಟ್ಟು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈಗ ಜೆನೆಟಿಕ್ ಫ್ಯಾಕ್ಟರ್ ಅಲ್ಲಿ ತಗೊಂಡ್ರೆ ಅಮ್ಮ, ಫ್ಯಾಮಿಲಿ ಟೆಂಡೆನ್ಸಿ ಅಥವಾ ಮನೆಯಲ್ಲಿ ತಂದೆ ತಾಯಿ ಅಜ್ಜಿ ತಾತಂದ್ರಿಗೆ ಯಾರಿಗಾದ್ರೂ ನಿಜವಾಗ್ಲಮ್ಮ ಅವರು ಈ ಒಂದು ಅಲರ್ಜಿ ಅನ್ನೋ ಸಮಸ್ಯೆಯಿಂದ ಸಫರ್ ಆಗ್ತಾ ಇದ್ರೆ ಅವ್ರ ಮುಖಾಂತರ ಈ ಒಂದು ಮಕ್ಕಳಲ್ಲಿ ಹುಟ್ಕೊಳ್ಳೋದಕ್ಕೆ ಶುರು ಆಗೋದು. ಆಲ್ಮೋಸ್ಟ್ ಮೋರ್ ದೆನ್ 40-45% ಏನಿದ್ದಾರೆ ಈ ಪೇಷಂಟ್ಸ್ಗಳು ಆಲ್ಮೋಸ್ಟ್ ಈ ಒಂದು ಫ್ಯಾಮಿಲಿ ಟೆಂಡೆನ್ಸಿಯಿಂದನೇ ಬರ್ತಾ ಇರೋದು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾ ಇದ್ದೆ. ಈಗ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಲ್ಲಿ ನೋಡೋದಾಗಿದ್ರೆ ಅಮ್ಮ, ಸೊ ಒಂದು ಈ ಸೆಡೆಂಟರಿ ಲೈಫ್ ಅಂತ ಏನು ಹೇಳ್ತೀವಿ, ಈಗ ಫಿಸಿಕಲ್ ಆಕ್ಟಿವಿಟೀಸ್ ಇರೋದಿಲ್ಲ, ವಾಕ್ ಮಾಡ್ತಾ ಇರೋದಿಲ್ಲ, ಎಕ್ಸಸೈಸ್ ಅನ್ನೋದು ಇರೋದಿಲ್ಲ, ಒಂದು ಸೆಡೆಂಟರಿ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಈಗ ಪ್ರೆಸೆಂಟ್ ಜನರೇಷನ್ ಏನಾಗ್ತಾ ಇದೆ, ಈ ಒಂದು ಫಾಸ್ಟ್ ಲೈಫಲ್ಲಿ ಫಾಸ್ಟ್ ಫುಡ್ನ ತುಂಬ ಅಳವಡಿಸ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಫಾಸ್ಟ್ ಫುಡ್ಡಿಂದ ಬಾಡಿ ನೀಡ್ಸ್ ಏನಿದೆ ಅದು ಟೈಮ್ಗೆ ಫುಲ್ಫಿಲ್ ಆಗದೆ ಇರೋದು, ಅಂದರೆ ಈಗ ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಟೈಮ್ಗೆ ಎಷ್ಟು ಅದರ ಅವಶ್ಯಕತೆ ಇದೆ ಸಿಗದೇ ಇದ್ದಾಗಲೂ ಏನಾಗ್ಬಿಡುತ್ತೆ ಅಮ್ಮ, ನಮ್ಮಲ್ಲಿರೋ ಒಂದು ಮೆಟಾಬಾಲಿಕ್ ಫಂಕ್ಷನಿಂಗ್ ಅಲ್ಲೂ ಕೂಡ ಏರುಪೇರು ಅನ್ನೋದು ಕಾಣಿಸೋಕೆ ಶುರು ಆಗುತ್ತೆ. ಸೊ ಅದ್ರ ಮುಖಾಂತರ ಕೂಡ ಈ ಥರ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಕಮ್ಮಿ ಆಗ್ತಾ ಬಂದ್ಬಿಟ್ಟು ಅಲರ್ಜಿಗೆ ತುತ್ತಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ಇದೇ ಒಂದು ಫಾಸ್ಟ್ ಫುಡ್ಡಿಂದ ಎಷ್ಟೋ ಜನರು ಏನಾಗ್ತಾ ಇದೆ, ಬಾಡಿ ವೇಟ್ ಕೂಡ ಜಾಸ್ತಿ ಬೆಳ್ಕೊಳ್ತಾ ಇದೆ. ಜನರಲಿ ಈಗ ನಾರ್ಮಲ್ BMI ಅಂತ ಏನು ಹೇಳ್ತೀವಿ, ಈಗ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನು ಕರಿತೀವಿ, ಒಬ್ಬರ ಹೈಟ್ಗೆ ಅವರ ವೇಟ್ ಅನ್ನೋದು ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದ್ರೆ, ಸೊ ಅದಕ್ಕಿಂತ ಎಕ್ಸೀಡ್ ಅನ್ನೋದು ಆಗ್ತಾ ಹೋದಾಗ ಅಂದ್ರೆ ಒಬಾಸಿಟಿ ಅಥವಾ ಓವರ್ ವೇಟ್ ಅಲ್ಲೂ ಕೂಡ ಏನಾಗ್ತಾ ಬರುತ್ತೆ ಅಮ್ಮ, ಸೊ ನಮ್ಮ ಬಾಡಿಯಲ್ಲಿ ಆರ್ಗನ್ಸ್ ಏನ್ ಸಿಚುವೇಟ್ ಆಗಿದೆ, ಸೊ ನಾರ್ಮಲ್ ವೇಟ್ ಇದ್ದಾಗ ಅದ್ರ ಫಂಕ್ಷನ್ ಆಗ್ಲಿ, ಅದ್ರಲ್ಲಿರೋ ಸ್ಪೇಸ್ ಆಗ್ಲಿ ಎನಫ್ ಇರುತ್ತೆ, ಅದು ಫಂಕ್ಷನಿಂಗ್ ಮಾಡೋದ್ರಲ್ಲೂ ಹೆಲ್ಪ್ ಆಗ್ತಾ ಇರುತ್ತೆ. ಯಾವಾಗ ಈ ಒಂದು ವೇಟ್ ಅನ್ನೋದು ಬೆಳ್ಕೊಳ್ತಾ ಹೋದಷ್ಟು ಏನಾಗ್ಬಿಡುತ್ತೆ ಅಮ್ಮ, ಆ ಸ್ಪೇಸ್ ಏನಿರುತ್ತೆ ಆರ್ಗನ್ಸ್ಗಳ ಮಧ್ಯೆ ಆ ಸ್ಪೇಸ್ ಕೂಡ ಕಮ್ಮಿ ಆಗ್ತಾ ಹೋಗೋದು. ಸೊ ಆ ಸ್ಪೇಸ್ ಕಮ್ಮಿ ಆಗ್ತಾ ಹೋದಷ್ಟು ಏನಾಗ್ಬಿಡುತ್ತೆ, ಆ ಫಂಕ್ಷನ್ಸ್ ಕೂಡ ರಿಡ್ಯೂಸ್ ಆಗೋದಕ್ಕೆ ಶುರು ಆಗೋದು. ಸೊ ಅದ್ರ ಮೂಲಕ ಕೂಡ ಎಷ್ಟೊಂದು ಸಮಸ್ಯೆಗಳಿಗೆ ನೋಡ್ತಾ ಇದ್ದೀವಿ ಡ್ಯೂ ಟು ಈ ಒಂದು ಒಬಾಸಿಟಿಯಿಂದ. ನಾಟ್ ಓನ್ಲಿ ಈಗ ಅಲರ್ಜಿ ಒಂದೇ ಅಂತಲ್ಲ, ಡಯಾಬಿಟಿಸ್ ನೋಡ್ತಾ ಇದ್ದೀವಿ, ಥೈರಾಯ್ಡ್ ನೋಡ್ತಾ ಇದ್ದೀವಿ, ಈಗ ಈ ಒಂದು ಮಿಡ್ಲ್ ಏಜ್ ಅಲ್ಲಿ ಆಗಿರ್ಬೋದು, ಈ 15-25 ಈ ಒಂದು ಏಜ್ ಪಿರಿಯಡ್ ಅಲ್ಲಿ ಹೆಣ್ಮಕ್ಳಿಗೆ PCOD ಸಮಸ್ಯೆ ಆಗಿರ್ಬೋದು. ಸೊ ಈ ಎಲ್ಲ ಸಮಸ್ಯೆಗಳು ಈ ಡ್ಯೂ ಟು ಒಬಾಸಿಟಿಯಿಂದ ಕೂಡ ಎಷ್ಟೋ ಜನರಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಅದು ಕೂಡ ಈ ಒಂದು ಅಲರ್ಜಿಗೆ ಕಾರಣ ಆಗ್ತಾ ಇದೆ ಅಂತಾನು ತಿಳಿಸ್ಕೊಡ್ಬೋದು ಅಮ್ಮ. ಅದ್ರ ಜೊತೆಗೆ ಇನ್ನೊಂದು ಬ್ಯಾಡ್ ಹ್ಯಾಬಿಟ್ಸ್ ಅಮ್ಮ, ಈಗ ಸಿಗರೆಟ್ ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಕನ್ಸಂಪ್ಷನ್ಸ್ ಆಗಿರ್ಬೋದು, ರೆಗ್ಯುಲರ್ ಆಗಿ ಅದನ್ನ ತಗೊಳ್ತಾನೆ ಇದ್ದಾರೆ. ಎಸ್ ಡಾಕ್ಟರ್, ಅದ್ರ ಮೇಲೆ ಬರ್ದಿರ್ತಾರೆ ಆರೋಗ್ಯಕ್ಕೆ ಹಾನಿಕರ ಅಂತ, ಆದ್ರೂ ಜನಗಳು ಅದನ್ನ ನೋಡಿ ಕೂಡ ಅದನ್ನ ತಗೊಳ್ತಾರೆ ಅಂದ್ರೆ ಅದು ಹೇಳಕ್ ಆಗದೆ ಇರೋಂತ ಒಂದು ಮಾತು ಅಂತಾನೆ ಹೇಳಿ. ಸೊ ಆ ತರ ಒಂದು ರಿಪೀಟೆಡ್ ಆಗಿ ಆ ಒಂದು ಸೇವನೆಗಳು ಮಾಡ್ತಾ ಇದಾರೆ ಅಂದ್ರೂ ಕೂಡ ಅದ್ರ ಮುಖಾಂತರ ಈ ಒಂದು ಅಲರ್ಜಿ ಆಗಿರ್ಬೋದು, ಅಸ್ತಮ ಅನ್ನೋದು ಈಡಾಗ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ವರ್ಕ್, ಅವ್ರು ಮಾಡ್ತಕ್ಕಂಥ ಕೆಲಸ ಏನಿದೆ ಅದು ಕೂಡ ತುಂಬಾ ಮುಖ್ಯ ಆಗ್ತಾ ಬರುತ್ತೆ ಅಮ್ಮ. ಯಾಕಂದ್ರೆ ಈಗ ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಇರೋದು. ಈಗ ಎಷ್ಟೋ ಜನರು ಈ ಒಂದು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಸೊ ಕರೆಕ್ಟ್ ಆಗಿ ಅದನ್ನ ಸೇಫ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದಾಗ ಅದ್ರ ಮುಖಾಂತರ ಯಾವುದೇ ತೊಂದರೆಗಳು ಇರೋದಿಲ್ಲ. ಎಸ್ ಡಾಕ್ಟರ್, ಕಾರಣಗಳನ್ನ ಮಾತಾಡೋಣ, ಒಂದು ಕರೆ ರೆಡಿ ಇದೆ ನೋಡೋಣ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಯಾರಿದು? ಬೆಂಗಳೂರಿನ ಮೇಡಮ್, ಬೆಂಗಳೂರು, ಬೆಂಗಳೂರಿನ ಅಜ್ಜಿ ಹೊಸಳೆ ಮೇಡಮ್. ಓಕೆ, ಡಾಕ್ಟರ್ ಪ್ರಶಾಂತ್ ರಾವ್ ಇದ್ದಾರೆ, ಮಾತನಾಡಿ, ತಮ್ಮ ಸಮಸ್ಯೆ ಏನು ಕೇಳಿ. ಹಲೋ ಮೇಡಮ್. ಹಾ ಮೇಡಮ್, ಗುಡ್ ಮೇಡಮ್. ಹಲೋ ಸರ್, ನಮಸ್ತೆ ಸರ್. ನಮಸ್ಕಾರ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಸರ್, ನಮ್ಮ ಅಮ್ಮವ್ರಿಗೆ ಇದು ಗಂಟಲು ನೋವು ಸರ್. ಓಕೆ, ಎಷ್ಟು ದಿವಸ ಆಯ್ತು ಈಗ? ಗಂಟಲಲ್ಲಿ ನೋವು ಸರ್. ಎಷ್ಟು ದಿವಸ ಆಯ್ತು? ಒಂದು ವರ್ಷ ಆಯ್ತು ಸರ್. ಓಕೆ, ಎಲ್ಲಾದ್ರೂ ತೋರಿಸಿದೀರಾ ಈಗ? ತೋರಿಸ್ತಾ ಇದೀವಿ ಸರ್, ಹೋಮಿಯೋಪತಿದಲ್ಲಿ ತೋರಿಸಿದ್ವಿ, ಅದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು, ಆದ್ರೂ ಕಡಿಮೆ ಆಗಿಲ್ಲ ಸರ್. ಓಕೆ, ಪ ಏನಂತ ಹೇಳಿದಾರೆ, ಯಾಕೆ ನೋವು ಆಗ್ತಾ ಇದೆ, ಏನ್ ಕಾರಣ ಇರ್ಬೋದು? ಅದೇ ಥೈರಾಯ್ಡ್, ಥೈರಾಯ್ಡ್ ಅಂತ ಹೇಳ್ತಾರೆ ಸರ್ ಅವರು. ಓಕೆ, ಸೊ ಗಂಟೆ ಏನಾದ್ರು ಕಟ್ಕೊಳ್ಳೆ ತರ ಊತ ಏನಾದ್ರು ಬಂದಿದೇನಾ ಗಂಟೆ? ಇಲ್ಲ ಇಲ್ಲ ಸರ್, ಎಲ್ಲಾ ಊಟ ಗಿಡ ಎಲ್ಲಾ ಮಾಡ್ತಾರೆ ಸರ್. ಓಕೆ, ಸೊ ಟೆನ್ಷನ್ ತಗೊಳ, ನರ ಇದೆಯಲ್ಲ ಸರ್, ನರ ನೋವು ನೋವು ಅಂತ ಸರ್ ಅವರು. ಓಕೆ, ಸೊ ಬೇಸಿಕಲಿ ಈ ಒಂದು ಥೈರಾಯ್ಡ್ ಸಮಸ್ಯೆ ಅನ್ನೋದೇನು ನೋಡಿ,
ಹಾರ್ಮೋನ್ ರಿಲೇಟೆಡ್ ಸಮಸ್ಯೆ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಬಾಡಿಯಲ್ಲಿ ಎಷ್ಟು ಮಟ್ಟಿಗೆ ಈ ಒಂದು ಹಾರ್ಮೋನ್ ಅನ್ನೋದು ರಿಲೀಸ್ ಆಗ್ಬೇಕು, ಅದು ರಿಲೀಸ್ ಆಗದೆ ಇದ್ದಾಗ ಅಥವಾ ಎಬ್ನಾರ್ಮಲ್ ಆಗಿ ರಿಲೀಸ್ ಆಗುವಾಗ ಈ ಒಂದು ಸಮಸ್ಯೆ ಅನ್ನೋದು ಹುಟ್ಕೊಳ್ತಾ ಇದೆಪ್ಪ. ಈ ಒಂದು ಸಮಸ್ಯೆಯಲ್ಲಿ ಈಗ ಥೈರಾಯ್ಡ್ ಇದೆ ಅಂದ್ರೆ ಓನ್ಲಿ ಕತ್ತು ಭಾಗದಲ್ಲಿ ಮಾತ್ರ ತೊಂದರೆ ಕೊಡುತ್ತೆ ಅಂತಲ್ಲ, ಇದು ಇದು ಬಾಡಿಯಲ್ಲಿ ಎಲ್ಲಾ ಪಾರ್ಟ್ಸಿಗೂ ಕೂಡ ತೊಂದರೆ ಕೊಡೋ ಚಾನ್ಸಸ್ ಇರುತ್ತೆ ಇಪ್ಪ. ಒಂದು ನರಗಳ ಸಮಸ್ಯೆ ಆಗಿರ್ಬೋದು, ಎರಡನೇದು ಮೂಳೆ ಸಮಸ್ಯೆ ಆಗಿರ್ಬೋದು, ಮೂರನೇದು ಈಗ ತಲೆ ಕೂದಲು ಉದುರ್ತಾ ಇದೆ, ವೀಕ್ನೆಸ್ ಕಾಣಿಸ್ಕೊಳ್ತಾ ಇದೆ, ಮೈಕೆ ನೋವು ಬರ್ತಾ ಇದೆ, ಮತ್ತೆ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ಕೂಡ ಇಲ್ಲಿ ನಾವು ನೋಡ್ತಾ ಬರ್ತೀವಿ ಇಪ್ಪ. ಅದರಲ್ಲಿ ಕೂಡ ಈಗ ಜ್ಞಾಪಕ ಶಕ್ತಿ ಕಮ್ಮಿ ಆಗ್ತಾ ಇದೆ, ಬೇಗನೆ ಸಿಟ್ಟು ಬರ್ತಾ ಇದೆ, ಯಾವುದೇ ಒಂದು ಕೆಲಸದಲ್ಲಿ ಆಸಕ್ತಿ ಇರೋದಿಲ್ಲ, ತುಂಬ ಇರಿಟೇಬಿಲಿಟಿ ಇರುತ್ತೆ. ಅದರ ಜೊತೆಗೆ ಒಂದಿಷ್ಟು ಪೇಷೆಂಟ್ಸ್ಗಳಲ್ಲಿ ಈಗ ಚಿಕ್ಕ ಏಜಲ್ಲಿ ನೋಡೋದಾಗಿದ್ರೆ ಈ ಒಂದು ಪಿರಿಯಡ್ಸಲ್ಲೂ ವ್ಯತ್ಯಾಸಗಳು ಹುಟ್ಕೊಳ್ಳೋಕೆ ಶುರು ಆಗೋದು. ಸೊ ಈ ಥರ ತುಂಬ ಸಮಸ್ಯೆಗಳು ಈ ಒಂದು ಥೈರಾಯ್ಡಿಂದ ನಾವು ನೋಡ್ತಾ ಇದ್ದೀವಿ ಇಪ್ಪ. ಸೊ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಈಗ ಅದರಲ್ಲೂ ನೀವು ಹೇಳ್ತಾ ಇದ್ರಿ ಹೋಮಿಯೋಪತಿ ಮೆಡಿಸಿನ್ಸೇ ತಗೋತಾ ಇದ್ದೀನಿ ಅಂತ. ಈಗ ಹೋಮಿಯೋಪತಿಯಲ್ಲೂ ಕೂಡ ಎರಡು ರೀತಿಯ ಟ್ರೀಟ್ಮೆಂಟ್ಗಳನ್ನು ನಾವು ನೋಡ್ತಾ ಇದ್ದೀವಿಪ್ಪ. ಸೊ ಒಂದು ಸ್ಪೆಸಿಫಿಕ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಆ ಒಂದು ತಾತ್ಕಾಲಿಕ ರಿಲೀಫ್ ಕೊಡೋದಕ್ಕೆ ಎಷ್ಟೋ ಜನ ಡಾಕ್ಟರ್ಗಳು ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಕಂಪ್ಲೀಟ್ ಸೊಲ್ಯೂಷನ್ ಅನ್ನೋದು ಆಗ್ತಾ ಇಲ್ಲ. ಆದರೆ ಈಗ ನಮ್ಮ ಹೋಮಿಯೋಪತಿಯಲ್ಲಿ ಬೇಸಿಕಲಿ ನಾವಿಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದೇ ಜೆನೆಟಿಕ್ ರಿಲೇಟೆಡ್ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ಸ್ ಅಂತ ಹೇಳ್ತೀವಿಪ್ಪ. ಅಂದರೆ ಅವರ ದೇಹಕ್ಕೆ ಯಾವ ರೀತಿಯ ಮೆಡಿಸಿನ್ಸ್ ಅನ್ನೋ ಸೂಟ್ ಆಗುತ್ತೆ ಆ ಒಂದು ಮೆಡಿಕೇಶನ್ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡೋದ್ರ ಜೊತೆಗೆ ಒಂದ್ಸಲ ಟ್ರೀಟ್ಮೆಂಟ್ ಅನ್ನೋದು ಕಂಪ್ಲೀಟ್ ಆಗಿದೆ ಅಂದ್ಕೊಳ್ಳಿ, ಮತ್ತೆ ಆ ಸಮಸ್ಯೆ ತಿರುಗಿ ಬರುತ್ತೆ ಅನ್ನೋ ಟೆನ್ಷನ್ ಇಲ್ಲ ಅನ್ನೋ ಸ್ಥಿತಿ ತಗೊಂಡೋಗಕ್ಕೆ ಹೆಲ್ಪ್ ಆಗ್ತಾ ಇದೆ ನೋಡಿಪ್ಪ. ನಮಸ್ಕಾರ. ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ, ಹೆಚ್ಚಿನ ಮಾಹಿತಿಗಾಗಿ. ನಮ್ಮ ಹೋಮಿಯೋಪತಿ ಅವ್ರದ್ದು ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇದೆ ಆಯುಷ್ ಟಿವಿ ಸ್ಕ್ರೀನ್ ಮೇಲೆ. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲದ ಶಾಶ್ವತವಾದಂಥ ಒಂದು ಪರಿಹಾರ ಸಿಕ್ಕುತ್ತೆ. ಬೆಂಗಳೂರಿನಿಂದ ಕರೆ ಮಾಡಿದ್ದೀರಿ ಅಂತ ಹೇಳಿದ್ರಿ, ಹೋಮಿಯೋಪತಿ ಚಿಕಿತ್ಸೆ ತಗೊಳ್ತಿದ್ದೀವಿ ಅಂತ ಹೇಳಿದ್ರಿ. ಸದ್ಯಕ್ಕೆ ಒಂದು ತಕ್ಷಣಕ್ಕೆ ಡಾಕ್ಟರ್ ಹೇಳ್ದಾಗೆ ತಕ್ಷಣಕ್ಕೆ ಪರಿಹಾರ ಸಿಕ್ಕರೆ ಅದು ಯಾವತ್ತೂ ಶಾಶ್ವತವಾದ ಪರಿಹಾರ ಆಗೋದಿಲ್ಲ, ಅದಕ್ಕೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಜಯನಗರದಲ್ಲಿ ನಮ್ಮ ಹೋಮಿಯೋಪತಿ ಬ್ರಾಂಚ್ ಇದೆ, ದಾವಣಗೆರೆ, ಹುಬ್ಬಳ್ಳಿ, ಮೈಸೂರು, ಕಲಬುರಗಿನಲ್ಲೂ ಇದೆ. ಆದ್ರಿಂದ ಒಮ್ಮೆ ನಮ್ಮ ಹೋಮಿಯೋಪತಿಗೆ ಭೇಟಿ ನೀಡಿ. ಈಗ ಮತ್ತೊಂದು ಕರೆ ರೆಡಿ ಇದೆ ಡಾಕ್ಟರ್, ನೋಡೋಣ. ಹಲೋ. ಹಲೋ ಮೇಡಮ್, ಕುಸುಮಾ ಅಂತ. ಎಲ್ಲಿಂದ ಕರೆ ಮಾಡ್ತಿರೋದು ಕುಸುಮಾ ಅವರು? ಚಿತ್ರದುರ್ಗದಿಂದ. ಓಕೆ, ಡಾಕ್ಟರ್ ಪ್ರಶಾಂತ್ ರಾವ್ ಇದ್ದಾರೆ, ಅಸ್ತಮ ಮತ್ತು ಅಲರ್ಜಿ ಬಗ್ಗೆ ಮಾತನಾಡ್ತಿದ್ದೀವಿ, ತಮ್ಮ ಸಮಸ್ಯೆ ಕೇಳಿ. ಹಲೋ. ಹಲೋ, ನಮಸ್ತೆ ಸರ್. ನಮಸ್ತೆ ಅಮ್ಮ, ಹೇಳಿ ಅಮ್ಮ, ಏನ್ ಸಮಸ್ಯೆ? ನಮಸ್ತೆ ಸರ್, ಕುಸುಮಾ ಅಂತ. ಓಕೆ ಸರ್, ನಮಗೆ ಅಲರ್ಜಿ ಬಹಳ ಒಂದು 8 ವರ್ಷದಿಂದ ಐತೆ ಸರ್ ಅಲರ್ಜಿ ನಮಗೆ. ಓಕೆ. ಅಂದ್ರೆ ಎದ್ದ ತಕ್ಷಣ ಬಹಳ ಸೀನ್ ಬರ್ತವೆ ಸರ್. ಓಕೆ. ಗಂಟ್ಲು ಕೆರೆತ ಸೀನು ಇದು ಇದೆ ಸರ್, ಥೈರಾಯ್ಡ್ ಇದೆ ಸಮಸ್ಯೆ. ಅಂದ್ರೆ ಸೀನ್ ಅಂದ್ರೆ ವಿಚಿತ್ರ ಸೀನ್ ಸರ್, ತಲೆ ಕಣ್ಣು ಎಲ್ಲ ಬಾರ ಆದಂಗ ಆಗ್ತಾ ಇದೆ. ಅದಕ್ಕೆ ಇದು ಬೇಸಿಕಲಿ ಅಮ್ಮ, ಈ ಒಂದು ಸ್ಟೇಜ್ನ ಅಲರ್ಜಿಗೆ ಎರಡನೇ ಸ್ಟೇಜ್ ಅಂತ ಹೇಳ್ತೀವಿ ಅಮ್ಮ, ಅದನ್ನ ನಾವು ಅಲರ್ಜಿಕ್ ಸೈನುಸೈಟಿಸ್ ಅಂತ ಕರಿತೀವಿ ಅಮ್ಮ. ಓಕೆನಾ? ಸೊ ಈ ಒಂದು ಅಲರ್ಜಿಕ್ ಸೈನುಸೈಟಿಸ್ ಅಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಅಮ್ಮ, ಅರ್ಲಿ ಮಾರ್ನಿಂಗ್ ಅಲ್ಲಿ ತುಂಬಾ ಸೀನ್ಗಳು ಬರೋದು, ಅದ್ರ ಜೊತೆಗೆ ಮುಖ ಭಾರ ಅನಿಸ್ತಾ ಇರುತ್ತೆ, ಅವಾಗ ಅವಾಗ ತಲೆನೋವು ಬರೋದಾಗಿರ್ಬೋದು. ಸೊ ಕಣ್ಣಲ್ಲಿ ನವೆ ಆಗ್ತಾ ಇದೆ, ಕಣ್ ಕೆಂಪ್ಗಾಗ್ತಾ ಇದೆ, ಮೂಗಿಂದ ನೀರ್ ಕಡಿಯೋದಾಗಿರ್ಬೋದು, ಮೂಗ್ ಕಟ್ಕೊಳ್ಳೋದು. ಸೊ ಈ ತರ ಒಂದರಿಂದ ಒಂದು ಪ್ರಾಬ್ಲಮ್ಗಳು ಆಡ್ ಆಗ್ತಾ ಹೋಗ್ತಾ ಇರುತ್ತೆ ಅಮ್ಮ. ಓಕೆನಾ? ಸೊ ಇದಕ್ಕೂ ಕೂಡ ಈಗ ಎಷ್ಟೋ ಜನರು ನಾವು ಏನ್ ಮಾಡ್ತೀವಿ, ತಲೆನೋವು ಬಂತ ಸೊ ತಲೆನೋವಿಗೆ ಮಾತ್ರೆ ತಗೊಳ್ಳೋದು, ಅಥವಾ ಈಗ ಕೋಲ್ಡ್ ಕಫ್ ಆಯ್ತಾ ಅದಕ್ಕೋಸ್ಕರ ಒಂದಿಷ್ಟು ಸಿರಪ್ ಅಥವಾ ಆಂಟಿಬಯೋಟಿಕ್ಸ್ ತಗೊಳ್ಳೋದು. ಅಂದ್ರೆ ಆ ಒಂದು ತಕ್ಷಣಕ್ಕೆ ಸ್ವಲ್ಪ ರಿಲೀಫ್ ಅನ್ನೋದು ತಗೊಳ್ತಾ ಇರ್ತೀವಿ ಅಮ್ಮ. ಸೊ ಆ ತರ ರಿಲೀಫ್ ತಗೊಳ್ಳೋದ್ರಿಂದ ಮ್ಯಾಕ್ಸಿಮಮ್ ಇರೋ ಒಂದು ಸಮಸ್ಯೆನ ನಾವು ಮೇಂಟೈನ್ ಮಾಡ್ತಾ ಹೋಗ್ಬೋದು, ಅಥವಾ ಆ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಅದರಿಂದ ಹೊರಗ್ ಬರ್ಬೋದು ಅಮ್ಮ. ಸೊ ಕಂಪ್ಲೀಟ್ ಸೊಲ್ಯೂಷನ್ ಅನ್ನೋದು ಆಗ್ತಾ ಇಲ್ಲ. ಹಾಗಾಗಿ ಮಾಂಟೆಕ್ ಕೆಲ್ಸಿ ಅಂತಂದೇಳಿ ಅಲರ್ಜಿ ಮಾತ್ರ ಕೊಟ್ಟಿದ್ರು ಸರ್, ಅದು ಅದು 2 ದಿವಸಕ್ಕೊಂದ್ಸರಿ ಮಾತ್ರ ತಗೊಳ್ಳೇಬೇಕು ಸರ್, ಇಲ್ಲಾಂತಂದ್ರೆ ಸೀನ್ ಜಾಸ್ತಿ ಆಗ್ತದೆ ಸರ್. ಅದು ನಿಜವಾಗ್ಲು ಅದೇ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಈಗ ಮೇಲ್ಗಡೆ ಓನ್ಲಿ ಸೀನ್ ಬರ್ತಾ ಇದೆ ಅಂತ ಅದನ್ನ ತಡೆಯೋದಕ್ಕೆ ನೀವು ಮೆಡಿಸಿನ್ಸ್ ನ ತಗೋತಾ ಇದ್ದೀರಾ, ಹೊರತಾಗಿ ಆ ಸೀನ್ ಆಗಿರ್ಬೋದು, ಈ ಅಲರ್ಜಿ ಕಂಪ್ಲೇಂಟ್ಸ್ ಏನ್ ಬರ್ತಾ ಇದೆ ಅದು ಬರೋದಕ್ಕೆ ಏನೆಲ್ಲ ಕಾರಣಗಳಿದೆ ಒಳಗಡೆ. ಸೊ ನಮ್ಮಲ್ಲಿರೋ ಒಂದು ಮೆಟಾಬಾಲಿಕ್ ಫಂಕ್ಷನಿಂಗ್ ಅಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿದೆ. ಈಗ ಒಂದು ಕಾಯಿಲೆ ಮೇಲ್ಗಡೆ ಬರ್ತಾ ಇದೆ, ಲಕ್ಷಣಗಳು ಕಾಣಿಸ್ತಾ ಇದೆ ಅಂದ್ರೆ ಒಳಗಡೆ ಕಾರಣ ಇಲ್ಲದೆ ಅಂತೂ ಬರೋದಕ್ಕೆ ಸಾಧ್ಯ ಇಲ್ಲಮ್ಮ. ಸೊ ಹಾಗಾಗಿ ಒಳಗಡೆ ಫಸ್ಟ್ ಏನೆಲ್ಲ ಕಾರಣಗಳಿದೆ ಅದನ್ನ ಸರಿಪಡಿಸೋದಕ್ಕೆ ನೀವು ಯಾವಾಗ ಟ್ರೀಟ್ಮೆಂಟ್ನ ಪಡ್ಕೊಳ್ತೀರಾ ಅವಾಗಲೇ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗೋದಕ್ಕೆ ಹೆಲ್ಪ್ ಆಗುತ್ತೆ ಅಮ್ಮ. ಆಲ್ರೆಡಿ 8 ವರ್ಷ ಅಂತ ಇದ್ದೀರಾ, ಇನ್ನೂ ನೆಗ್ಲೆಕ್ಟ್ ಅಂತೂ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಈ ಒಂದು ಅಲರ್ಜಿ ಸಮಸ್ಯೆ
ಈಗ ಸೆಕೆಂಡ್ ಸ್ಟೇಜ್ ಅಲ್ಲಿ ಇರೋದು. ಹೀಗೆ ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ಇಟ್ ಲಾಸ್ಟ್ ಫೋರ್ತ್ ಸ್ಟೇಜ್ ಗೆ ಅಥವಾ ಅಸ್ತಮಾ ಕೂಡ ಕನ್ವರ್ಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ ಅಮ್ಮ. ಆದಷ್ಟು ಬೇಗ ಬೇಕಾದ್ರೆ ಒಂದ್ಸಲ ನಮ್ಮ ಹೋಮಿಯೋಪತಿಗೆ ಬಂದು ಭೇಟಿಯಾಗಿ ಅಮ್ಮ, ಆ ಸಮಸ್ಯೆ ಈಗ ಎಷ್ಟರ ಮಟ್ಟಿಗೆ ಬೆಳ್ಕೊಂಡಿದೆ, ಏನೆಲ್ಲ ಡ್ಯಾಮೇಜಸ್ ಆಗಿದೆ, ಅದನ್ನ ಕಂಪ್ಲೀಟ್ ಸರಿಪಡಿಸೋದ್ರ ಜೊತೆಗೆ ಮತ್ತೆ ಬರದೇ ಇರೋ ತರ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಮಾಡ್ಕೊಡ್ತಾ ಇದೀವಿ ನೋಡಿ ಅಮ್ಮ. ನಮಸ್ಕಾರ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸಮಸ್ಯೆ ಚಿಕ್ಕದಾಗಿದ್ದಾಗಲೇ ಅದಕ್ಕೆ ಪರಿಹಾರವನ್ನ ಕಂಡುಕೊಂಡ್ರೆ ನೆಮ್ಮದಿಯ ಜೀವನವನ್ನು ನಾವು ನಡೆಸಬಹುದು. ಚಿತ್ರದುರ್ಗದಿಂದ ಕರೆ ಮಾಡಿದ್ದೀನಿ ಅಂತ ಹೇಳಿದ್ರಿ ಕುಸುಮ. ದಾವಣಗೆರೆನಲ್ಲಿ ನಮ್ಮ ಹೋಮಿಯೋಪತಿ ಬ್ರಾಂಚ್ ಇದೆ, ಅಲ್ಲೂ ಹೋಗಿ ಭೇಟಿ ಕೊಡಿ. ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ರು ಕೂಡ ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಮತ್ತೊಂದು ಕರೆ ಇದೆ. ಹಲೋ. ಓಕೆ, ಕರೆ ಕಟ್ ಆಗಿದೆ. ವೀಕ್ಷಕರೇ, ನೀವು ಕರೆ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಟಿ ವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಕರೆ ಮಾಡಿ, ಹಾಗೆ ನೆಟ್ವರ್ಕ್ ಇರೋ ಕಡೆ ಬಂದು ಮಾತನಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಹೋಮಿಯೋಪತಿ ಬ್ರಾಂಚು ದಾವಣಗೆರೆ, ಮೈಸೂರು, ಹುಬ್ಬಳ್ಳಿ, ಕಲಬುರಗಿನಲ್ಲಿದೆ, ಬೆಂಗಳೂರಲ್ಲಿ, ಮಲ್ಲೇಶ್ವರಂ ಮತ್ತು ಜಯನಗರದಲ್ಲಿದೆ. ಒಂದು ಸಮಸ್ಯೆ ಬಂದಿದೆ ಅಂತಾದರೆ ಅದಕ್ಕೆ ಆದಷ್ಟು ಬೇಗ ನಾವೆಲ್ಲರೂ ಪರಿಹಾರವನ್ನು ಕಂಡುಕೊಳ್ಳೋಣ. ಎಸ್ಪೆಷಲಿ ಫಾರ್ ಹೆಲ್ತ್ ಪ್ರಾಬ್ಲಮ್ಗೆ ಬಂದರೆ ಅದು ದೊಡ್ಡದಾಗ್ತಾ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕಾಂಪ್ಲಿಕೇಟ್ ಆಗೋಕೆ ಶುರುವಾಗುತ್ತೆ. ಆಗ ತಮ್ಮ ಹತ್ರ ಇರೋ ಹಣನೂ ಖರ್ಚಾಗುತ್ತೆ, ಅದ್ರ ಜೊತೆಗೆ ಸರಿಯಾದ ಟ್ರೀಟ್ಮೆಂಟ್ ಕೂಡ ಸಿಗೋದಿಲ್ಲ. ಆದ್ದರಿಂದ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಓಕೆ ಡಾಕ್ಟರ್, ಈಗ ಮತ್ತೊಂದು ಕರೆ ಇದೆ, ನೋಡೋಣ. ಹಲೋ. ಹಲೋ, ನಮಸ್ಕಾರ. ನಮಸ್ಕಾರ ಮ್ಯಾಮ್. ಯಾರಿದು? ನಾಗರಾಜ್ ಅಂತ, ಮುಂಡ್ರಾವಡ್ಡೆ, ಕೊಪ್ಪಳ ಡಿಸ್ಟ್ರಿಕ್ಟ್ ಇಂದ ಮಾತಾಡ್ತಾ ಇದ್ದೀನಿ. ಓಕೆ, ಡಾಕ್ಟರ್ ಪ್ರಶಾಂತ್ ರಾವ್ ಇದ್ದಾರೆ. ಅಸ್ತಮಾ ಮತ್ತು ಅಲರ್ಜಿ ಬಗ್ಗೆ ಮಾತನಾಡ್ತಿದ್ದೀವಿ, ಮಾತನಾಡಿ ಸರ್. ಹಲೋ. ಹಲೋ, ನಮಸ್ಕಾರ. ಹಲೋ ಹಲೋ, ಕೇಳಿಸ್ತಾ ಇದೀನಾ? ಹಲೋ, ಹೇಳಿಪ್ಪ, ಹೇಳಿ. ಸರ್, ನಾನು ನಾಗರಾಜ್ ಅಂತ, ಮುಂಡ್ರಾವಡ್ ಡ್ಯಾಮಿಂದ ಕೊಪ್ಪಳ ಡಿಸ್ಟ್ರಿಕ್ಟ್ ಇಂದ ಮಾತಾಡ್ತಾ ಇದ್ದೀನಿ ಸರ್. ಓಕೆ ಸರ್, ನನಗೆ ಮೂಗು ರೈಟ್ ಸೈಡ್ ಮೂಗು ಕ್ಲೋಸ್ ಆಗುತ್ತೆ ಸರ್, ಅಂದ್ರೆ ರೈಟ್ ಸೈಡ್ ನಾವ್ ಇದೆ. ಓಕೆ ಪಾ. ಹಲೋ, ಹೇಳಿ ಹೇಳಿ, ಕೇಳಿಸ್ತಾ ಇದೆ, ಹೇಳಿ. ಸರ್ ಸರಿಯಾಗಿ ನನಗೆ ಕೇಳಿಸ್ತಾ ಇಲ್ಲ ಸರ್, ವಾಯ್ಸ್. ಹಲೋ. ಓಕೆ, ಸೊ ಮೂಗು ಒಂದ್ ಸೈಡ್ ಬ್ಲಾಕ್ ಆಗ್ತಾ ಇದೆ, ಮತ್ತೆ ಬೇರೆ ತೊಂದರೆಗಳು ಏನಾದ್ರು ಆಗ್ತಾ ಇದೇನಾ? ಹೌದು ಸರ್, ಏನಂತಂದ್ರೆ ಇದು ತಲೆಯಲ್ಲಿ ಸ್ವಲ್ಪ ನೋವು ಇರ್ತದೆ, ಕಫ ಜಾಸ್ತಿ ಇರುತ್ತೆ ಸರ್ ಇದು. ಓಕೆ ಪಾ. ಸೊ ಒಂದು ನೋಡಿ, ಈ ಬ್ಲಾಕ್ ಅನ್ನೋದು ಯಾವಾಗ ಆಗುತ್ತೆ ಅಂದ್ರೆ, ಒಂದು DNS ಅಂತ ಹೇಳ್ತೀವಿ, ಅಂದ್ರೆ ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತ ಹೇಳ್ತೀವಿ. ಆ ಒಂದು ಕಂಡೀಷನ್ ಅಲ್ಲಿ ಈ ತರ ಬ್ಲಾಕೇಜಸ್ ಅನ್ನ ನೋಡ್ತಾ ಇರ್ತೀವಿ. ಅದರ ಜೊತೆಗೆ ಇನ್ನೊಂದು ನೇಸಲ್ ಪಾಲಿಪ್ ಅಂತ ಕರಿತೀವಿ ಪಾ. ಸೊ ಅನ್ವಾಂಟೆಡ್ ಮ್ಯೂಕಸ್ ಅನ್ನೋದು ಯಾವಾಗ ಈ ಒಂದು ನಾಸ್ಟ್ರಿಲ್ಸ್ ಅಲ್ಲಿ ಬೆಳ್ಕೊಳಕ್ ಶುರು ಆಗ್ಬಿಡುತ್ತೆ, ಅದ್ರ ಮುಖಾಂತರ ಕೂಡ ಬ್ಲಾಕೇಜ್ ಅನ್ನೋದು ನಾವು ನೋಡ್ತಾ ಇರ್ತೀವಿ ಪಾ. ಸೊ ಈ ಎರಡು ಕಂಡೀಷನ್ ಅಲ್ಲಿ ಎಷ್ಟೋ ಜನ ಆಪರೇಷನ್ ಮೊರೆ ಹೋಗ್ತಾ ಇದ್ದಾರೆ, ಆದ್ರೆ ಆಪರೇಷನ್ ಇಂದ ಪರ್ಮನೆಂಟ್ ಸೊಲ್ಯೂಷನ್ ಅದು ಆಗ್ತಾ ಇಲ್ಲ. ಸೊ ಈ ಒಂದು ಸಮಸ್ಯೆಗೂ ಕೂಡ ಈಗ ಹೋಮಿಯೋಪತಿಯಲ್ಲಿ ಬೇಸಿಕಲಿ ನಾವಿಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಆ ಬ್ಲಾಕ್ ಆಗೋದಕ್ಕೆ ಏನ್ ಕಾರಣಗಳಿದೆ, ಫಸ್ಟ್ ಆ ಕಾರಣಗಳನ್ನ ತೆಗೆದಾಕೋದಕ್ಕೆ ಹೆಲ್ಪ್ ಮಾಡ್ತಾ ಇದೀವಿ ಪಾ. ಸೊ ಒಂದ್ಸಲ ಆ ಕಾರಣಗಳು ತೆಗೆದಾಕೋದಕ್ಕೆ ಹೆಲ್ಪ್ ಆಯ್ತು ಅನ್ಕೊಳ್ಳಿ, ಸೊ ಮತ್ತೆ ಬ್ಲಾಕೇಜಸ್ ಅನ್ನೋದಾಗ್ಲಿ ಮತ್ತೆ ಟ್ರೀಟ್ಮೆಂಟ್ ತಗೊಳ್ಳೋ ಅಗತ್ಯ ಆಗ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸ್ಥಿತಿ ತಗೊಂಡು ಹೋಗ್ಬೋದು ನೋಡಿ. ಅದ್ರ ಜೊತೆಗೆ ಈಗ ಬ್ಲಾಕೇಜಸ್ ಅವಾಯ್ಡ್ ಮಾಡಬೇಕು ಅಂದ್ರೆ ಸ್ವಲ್ಪ ಕೋಲ್ಡ್ ಪದಾರ್ಥಗಳು ಇನಿಷಿಯಲ್ ಸ್ಟೇಜ್ ಅಲ್ಲಿ ಕಮ್ಮಿ ಮಾಡ್ತಾ ಹೋಗಿಪ್ಪ. ಈಗ ಅದರಲ್ಲೂ ಎನ್ವಿರಾನ್ಮೆಂಟ್ ತುಂಬಾ ಚಳಿ ಇರೋದ್ರಿಂದ ಸ್ವಲ್ಪ ಆದಷ್ಟು ಈಗ ಕಿವಿ ಆಗಿರ್ಬೋದು ಸ್ವಲ್ಪ ಕವರ್ ಆಗಿದ್ದಾಗ ಇದ್ದಷ್ಟು ಸ್ವಲ್ಪ ಈ ಒಂದು ಸಮಸ್ಯೆಯಿಂದ ನಾವು ಕಂಟ್ರೋಲ್ ಇಟ್ಕೊಳ್ಳೋದಕ್ಕೂ ಹೆಲ್ಪ್ ಆಗ್ತಾ ಬರುತ್ತೆ ಅಂತ ತಿಳಿಸ್ಕೊಡ್ಬೋದು ನೋಡಿಪ್ಪ. ನಮಸ್ಕಾರ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈಗ ಮತ್ತೊಂದು ಕರೆ ರೆಡಿ ಇದೆ. ಹಲೋ. ಹಲೋ, ನಮಸ್ಕಾರ. ನಮಸ್ಕಾರ. ತಮ್ಮ ಹೆಸರು? ತಮ್ಮ ಹೆಸರು? ಸಾವಿತ್ರಿ. ಎಲ್ಲಿಂದ ಕರೆ ಮಾಡ್ತಿರೋದು? ನಾಗಮಂಗಲ. ಓಕೆ, ಡಾಕ್ಟರ್ ಪ್ರಶಾಂತ್ ರಾವ್ ಇದ್ದಾರೆ, ಮಾತನಾಡಿ, ತಮ್ಮ ಸಮಸ್ಯೆ ಬಗ್ಗೆ ಕೇಳಿ. ಹಲೋ. ಹಲೋ, ನಮಸ್ತೆ ಅಮ್ಮ. ನಮಸ್ತೆ, ಹೇಳಿ ಅಮ್ಮ, ಏನ್ ಸಮಸ್ಯೆ ಇತ್ತು? ಎಷ್ಟು ವರ್ಷ ಆಯ್ತಮ್ಮ ಈಗ ಶುರು ಆಗ್ಬಿಟ್ಟು? ಮತ್ತೆ ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ? 5-6 ವರ್ಷ ಅಂತ ಇದ್ದೀರಾ. ಸೊ ಟ್ರೀಟ್ಮೆಂಟ್ ಏನ್ ತಗೋತಾ ಇದ್ದೀರಮ್ಮ ಈಗ? ಓಕೆ, ಸೊ ಇನ್ಹೇಲರ್ ಅಥವಾ ಪಂಪ್ ತರ ಏನಾದ್ರು ಕೊಟ್ಟಿದ್ದಾರಮ್ಮ ಎಳಿಯೋದಕ್ಕೆ? ಏನಿಲ್ಲ, ಮಾತ್ರೆ. ಟ್ಯಾಬ್ಲೆಟ್ಸ್ ಗಳು ಕೊಟ್ಟಿದ್ದಾರೆ. ದಯವಿಟ್ಟು ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾ, ಇಲ್ಲ ಹೊರಗಡೆ ಬನ್ನಿ. ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡ್ಬಿಡಿ ಟಿವಿ ವಾಲ್ಯೂಮ್ನ. ಓಕೆ, ಮಾತನಾಡಿ. ಹಾ ಮಾ. ಸೊ ಈಗ ಮಾತಾಡುವಾಗ ಉಬ್ಸ ಬರೋದು, ಸೊ ಈ ತರ ಸಮಸ್ಯೆಗಳು ಕೂಡ ನೋಡ್ತಾ ಇದೀರಲ್ಲಮ್ಮ? ಓಕೆ ಮಾ. ಸೊ ಇದನ್ನೇ ನಾವು ಅಲರ್ಜಿ ಕಸ್ತಮ ಅಂತ ಕೂಡ ಕರಿಬಹುದು ಅಮ್ಮ. ಈ ಒಂದ್ ಸ್ಥಿತಿಯಲ್ಲಿ ಏನಾಗ್ಬಿಡುತ್ತೆ ಈಗ, ಸೊ ಉಸಿರಾಟದ ಸಮಸ್ಯೆ ಆಗಿರ್ಬೋದು,
ಉಬ್ಸ ಬರೋದು, ಜಾಸ್ತಿ ಹೊತ್ತು ನಡೆದಾಡಕ್ ಆಗ್ತಿರೋದಿಲ್ಲ, ಸೊ ಮೆಟ್ಲತ್ತಿ ಇಳಿಯೋದಕ್ ಆಗ್ತಿರೋದಿಲ್ಲ, ಸೊ ಅಷ್ಟು ತೊಂದರೆಗಳು ಅನುಭವಿಸ್ತಾ ಇರ್ತೀವಿ. ಆದ್ರೆ ಈ ಒಂದು ಸಮಸ್ಯೆಗೂ ಕೂಡ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ಈಗ ನಮ್ಮ ಹೋಮಿಯೋಪತಿಯಲ್ಲಿ ಸಿಗ್ತಾ ಇದೆ ಅಮ್ಮ. ಯಾಕಂದ್ರೆ ಇಲ್ಲಿ ನಾವು ಬೇಸಿಕಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದೆ ಈ ಒಂದು ನಮ್ಮ ಮೆಟಬಾಲಿಕ್ ಫಂಕ್ಷನ್ ನ ಸರಿಪಡಿಸೋದಕ್ಕೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀವಿ ಅಮ್ಮ. ಅದ್ರ ಜೊತೆಗೆ ಸೊ ನಮ್ಮಲ್ಲಿರೋ ಒಂದು ರೋಗ ನಿರೋಧಕ ಶಕ್ತಿ ಯಾವ ರೀತಿ ಸ್ಟ್ರೆಂಥನ್ ಆಗ್ತಾ ಹೋಗುತ್ತೆ, ಆ ರೀತಿ ಈ ಒಂದು ಇನ್ಫೆಕ್ಷನ್ ಇಂದ ದೂರ ಇರೋದಕ್ಕೂ ಹೆಲ್ಪ್ ಆಗ್ತಾ ಬರುತ್ತೆ. ಸೊ ಯಾವಾಗ ಇನ್ಫೆಕ್ಷನ್ ನಮ್ಮ ಬಾಡಿಗೆ ಇಫೆಕ್ಟ್ ಮಾಡ್ತಾ ಇಲ್ಲ ಅಂದಾಗ ಸಮಸ್ಯೆಗಳಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೂ ಹೆಲ್ಪ್ ಆಗ್ತಾ ಬರುತ್ತೆ ಅಮ್ಮ. ಸೊ ಆ ಥರ ಒಂದು ಟ್ರೀಟ್ಮೆಂಟ್ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಒಂದ್ಸಲ ಬಂದು ಮೀಟ್ ಆದರೆ ಆ ಎಕ್ಸಾಮಿನೇಷನ್ ಮೂಲಕ ಈಗ ಎಷ್ಟು ಮಟ್ಟಿಗೆ ಆ ಒಂದು ಸಮಸ್ಯೆ ಅನ್ನೋದು ಬೆಳ್ಕೊಂಡಿದೆ ಅಂತ ತಿಳ್ಕೊಂಡ್ಬಿಟ್ಟು ಒಂದು ಸೂಕ್ತವಾದ ಪರಿಹಾರ ಕೊಡೋದಕ್ಕೆ ಹೆಲ್ಪ್ ಮಾಡ್ಬೋದು ನೋಡಿ ಅಮ್ಮ. ನಮಸ್ಕಾರ. ಧನ್ಯವಾದಗಳು ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹೋಮಿಯೋಪತಿ ಅವರದು ನಂಬರ್ ಬರ್ತಾ ಇದೆ ಕ್ಲಿನಿಕ್ ಅವ್ರದ್ದು, ಆ ನಂಬರ್ಗೆ ಕರೆ ಮಾಡಿ. ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ನಿಮಗೆ ಶಾಶ್ವತವಾದಂಥ ಒಂದು ಪರಿಹಾರ ಸಿಕ್ಕತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಮತ್ತೊಂದು ಕರೆ ಇದೆ. ಹಲೋ, ಹಲೋ ಮೇಡಮ್, ನಮಸ್ಕಾರ. ನಮಸ್ಕಾರ ಮೇಡಮ್. ಎಲ್ಲಿಂದ? ಹುನಗುಂದ್, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಹುನಗುಂದ್. ನಾವು ತಮ್ಮ ಹೆಸರು ಸರ್? ನನ್ನ ಹೆಸರು ಸಿದ್ದಪ್ಪ, ದಾವಣಗೆರೆ. ಟಿವಿ ವಾಲ್ಯೂಮ್ ನ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ. ಸಿದ್ದಪ್ಪ ದಾವಣಗೆರೆ. ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಇಲ್ಲ ಟಿವಿ ನೋಡ್ಕೊಂಡು ಮಾತಾಡ್ಬಿಡಿ. ಹೊರಗಡೆ ಬನ್ನಿ. ಹೊರಗಡೆ ಬಂದೆ ಮೇಡಮ್. ಹೊರಗಡೆ ಬನ್ನಿ ಸರ್. ಓಕೆ, ಡಾಕ್ಟರ್ ಪ್ರಶಾಂತ್ ರಾವ್ ಇದ್ದಾರೆ, ಮಾತನಾಡಿ. ತಮ್ಮ ಸಮಸ್ಯೆ ಏನು ಕೇಳಿ. ಹಲೋ, ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ತೆ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಈಗ ನಾವು ಆಸ್ಪತ್ರೆ ಹೋಗಿ ತೋರಿಸಿದಾಗ ಸಿಒಪಿಡಿ ಅಂತ ಹೆಸರಿಟ್ರು. ಸಿಒಪಿಡಿ ಅಂತ. ಆಮೇಲೆ ನಮ್ ಲಂಗ್ಸ್ 53% ಡ್ಯಾಮೇಜ್ ಆಗಿದೆ, 47% ವರ್ಕ್ ಮಾಡ್ತದೆ ಅಂತ. ಕೇವಲ ಇವನ್ ಅಸ್ತಾದಿನ ಇದನ್ನ ತಗೊಳಕ್ ಹೇಳ್ರಿ, ಅದ್ರ ಮೇಲೆ ಈಗ ನಡೆದಾಗ ಅದಕ್ಕೆ ಮತ್ ನೆಕ್ಸ್ಟ್ ಏನ್ರ ತಮ್ಮಿಂದ ಪರಿಹಾರ ಮಾರ್ಗ ಏನ್ರಿ? ಓಕೆ, ಈಗ ನಿಮ್ ವಯಸ್ಸು ಎಷ್ಟು? ಈಗ 65 ಪ್ರಾರಂಭ ಸರ್. 55. ಸೊ ಓಕೆ, ಸೊ ಬೇಸಿಕಲಿ ಈಗ ಸಿಒಪಿಡಿ ಅಂತ ಏನ್ ಹೇಳ್ತಾ ಇದ್ರಲ್ಲ, ಸೊ ಅದನ್ನ ನಾವು ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಕರಿತೀವಿ. ಈಗ ಪಲ್ಮನರಿ ಡಿಸೀಸ್ ಅಂದ್ರೆ, ಈಗ ಪಲ್ಮ್ನಲ್ಲಿ ಅಂದ್ರೆ ನಮ್ಮ ಉಸಿರಾಟದ ಟ್ಯೂಬ್ಗಳು. ಸೊ ಆ ಒಂದು ಉಸಿರಾಟದ ಟ್ಯೂಬ್ ಅಲ್ಲಿ, ಸೊ ಕ್ರಾನಿಕ್ ಇನ್ಫ್ಲಮೇಷನ್ ಅಂದ್ರೆ, ಕ್ರಾನಿಕ್ ಅಬ್ಸ್ಟ್ರಕ್ಷನ್ ಅಂದ್ರೆ ಆ ಒಂದು ಟ್ಯೂಬ್ಗಳು ಕಂಪ್ಲೀಟ್ ಬ್ಲಾಕ್ ಅನ್ನೋದು ಆಗ್ತಾ ಇದೆ. ಸೊ ಆ ಒಂದು ಸ್ಥಿತಿನ ನಾವು ಸಿಒಪಿಡಿ ಅಂತ ಕರಿತೀವಿ. ಅದ್ರಲ್ಲೂ ನೀವು ಹೇಳ್ತಾ ಇದ್ರಿ ಈಗ ಆಲ್ರೆಡಿ 53% ವರೆಗೂ ಬ್ಲಾಕೇಜಸ್ ಆಗಿದೆ ಅಂತ. ಓಕೆನಾ? ಸೊ ಈ ಒಂದು ಸ್ಥಿತಿಯಲ್ಲಿ ಈಗ ಜನರಲಿ ಈಗ ನೀವೇನ್ ಹೇಳ್ತಾ ಇದ್ದೀರಾ, ಆ ಪಂಪ್ ಯೂಸ್ ಮಾಡೋದಾಗಿರ್ಬೋದು, ಟ್ಯಾಬ್ಲೆಟ್ಸ್ಗಳು, ಆ ಒಂದು ಪರ್ಟಿಕ್ಯುಲರ್ ಡೇಗೆ ಹೆಲ್ಪ್ ಆಗ್ತಾ ಇರುತ್ತೆ. ಅಂದ್ರೆ ಇವತ್ತು ತಗೊಂಡ್ರೆ ಇವತ್ತೊಂದು ದಿನ ಸ್ವಲ್ಪ ನಾನು ನಾರ್ಮಲ್ ಆಗಿ ಉಸಿರಾಟ ಮಾಡಬಹುದು, ಮತ್ತೆ ನೆಕ್ಸ್ಟ್ ಡೇ ಆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ಇಲ್ಲಾಂದ್ರೆ ಉಸಿರಾಟ ನನಗೆ ಮಾಡಕ್ ಆಗಲ್ಲ ಅನ್ನೋ ಸ್ಥಿತಿಗೆ ಹೋಗ್ತಾ ಇರ್ತೀವಿ. ಸೊ ಈ ಒಂದು ಸಮಸ್ಯೆಯಲ್ಲಿ ಬೇಸಿಕಲಿ ಈಗ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು ಏನಾಗ್ತಾ ಇದೆ, ಮೇಲ್ಗಡೆಯಿಂದ ಕಾಯಿಲೆನ ಮುಚ್ಚಾಕ್ತಾ ಹೋಗ್ತಾ ಇದ್ರೆ ಹೊರತಾಗಿ, ಸೊ ಕಾಯಿಲೆನ ಬುಡ ಸಮೇತ ತೆಗೆದಾಕೋದಕ್ಕೆ ಯಾವ್ದೇ ರೀತಿ ಟ್ರೀಟ್ಮೆಂಟ್ ಅನ್ನೋದು ಪಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಅದು ಹಾಗೆ ಮೇಂಟೈನ್ ಹಾಕೊಂಡು ಹೋಗ್ತಾ ಇದೆ ಹೊರತಾಗಿ ವಾಸಿ ಅನ್ನೋದು ಸಿಗ್ತಾ ಇಲ್ಲ. ಆದ್ರೆ ಹೋಮಿಯೋಪತಿಯಲ್ಲಿ ಈಗ ನಾವಿಲ್ಲಿ ಬೇಸಿಕಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದೆ ಆ ಬ್ಲಾಕೇಜಸ್ ಆಗ್ತಾ ಇರೋದಕ್ಕೆ ಏನ್ ಕಾರಣ ಇದೆ ಫಸ್ಟ್, ಅದಾದ್ಮೇಲೆ ಬ್ಲಾಕೇಜಸ್ ಎಷ್ಟು ಮಟ್ಟಿಗೆ ಆಗಿದೆ ಅದನ್ನ ಯಾವ ರೀತಿ ಸರಿಪಡಿಸ್ಬೇಕು ಸೆಕೆಂಡ್. ಸೊ ಈ ತರ ಒಂದು ಟ್ರೀಟ್ಮೆಂಟ್ ನ ಇಲ್ಲಿ ಪ್ರೊವೈಡ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀವಿಪ್ಪ. ಹಾಗಾಗಿ ಎಷ್ಟೋ ಪೇಷಂಟ್ಸ್ ಗಳಿಗೆ ಆಲ್ರೆಡಿ ಹೆಲ್ಪ್ ಕೂಡ ಆಗಿದೆ ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ. ಸೊ ಒಂದ್ಸಲ ಬಂದು ಮೀಟ್ ಆದ್ರೆ ಆ ಸಮಸ್ಯೆ ಎಷ್ಟು ಮಟ್ಟಿಗೆ ಈಗ ಬೆಳ್ಕೊಂಡಿದೆ ಅನ್ನೋದು ತಿಳ್ಕೊಂಡ್ಬಿಟ್ಟು ಒಂದು ಸೂಕ್ತವಾದ ಮೆಡಿಕೇಶನ್ ಸ್ಟಾರ್ಟ್ ಮಾಡೋದ್ರ ಜೊತೆಗೆ, ಈಗ ಈ ತರ ಒಂದು ಸಮಸ್ಯೆಗಳಲ್ಲಿ ಟೈಮ್ ಅನ್ನೋದು ಬೇಕಾಗುತ್ತೆ. ಆ ಟೈಮ್ ಕೊಟ್ಟು ನೀವು ಕರೆಕ್ಟ್ ಆಗಿ ಮೆಡಿಸಿನ್ಸ್ ನ ಫಾಲೋಅಪ್ ಮಾಡ್ತೀನೋದಾಗಿದ್ರೆ, ಸೊ ಒಂದ್ಸಲ ನಮ್ಮ ಹೋಮಿಯೋಪತಿಗೆ ಬಂದು ಭೇಟಿಯಾಗಿಪ್ಪ, ಆ ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಮಾಡ್ಕೊಡ್ಬೋದು ನೋಡಿಪ್ಪ. ನಮಸ್ಕಾರ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈ ಸಮಸ್ಯೆಗೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಡಾಕ್ಟರ್ಗಳು ಇರೋದೇ ನಮ್ಮ ಆರೋಗ್ಯವನ್ನ ಕಾಪಾಡೋದಕ್ಕೋಸ್ಕರ, ದಯವಿಟ್ಟು ಭಯ ಪಡೋ ಅವಶ್ಯಕತೆ ಇಲ್ಲ. ಒಮ್ಮೆ ನಮ್ಮ ಹೋಮಿಯೋಪತಿಗೆ ಬಂದು ಭೇಟಿ ನೀಡಿ. ದಾವಣಗೆರೆ, ಹುಬ್ಬಳ್ಳಿ, ಮೈಸೂರು ಹಾಗೂ ಕಲಬುರಗಿ ಮತ್ತೆ ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಜಯನಗರದಲ್ಲಿ ನಮ್ಮ ಹೋಮಿಯೋಪತಿ ಬ್ರಾಂಚಸ್ಗಳಿದೆ. ನಿಮ್ಗೆ ಯಾವುದು ಹತ್ತಿರ ಅಂತ ಅನ್ಸುತ್ತೋ ಅಲ್ಲಿಗೆ ಬಂದು ಭೇಟಿ ನೀಡಿ. ಈಗ ಮತ್ತೊಂದು ಕರೆ ಇದೆ. ಹಲೋ, ಹಲೋ ಮೇಡಮ್, ನಮಸ್ಕಾರ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು? ಮೇಡಮ್ ನನ್ನ ಹೆಸರು ಬಸವರಾಜ್ ಅಂತ ಹೇಳಿ. ಮೇಡಮ್ ಎಲ್ಲಿಂದ ಕರೆ ಮಾಡ್ತಿರೋದು? ಮೇಡಮ್ ರಾಯಚೂರಿಂದ ಮಾತಾಡ್ತಿರೋದು. ಓಕೆ, ಡಾಕ್ಟರ್ ಪ್ರಶಾಂತ್ ಅವರಿದ್ದಾರೆ, ಮಾತನಾಡಿ. ಹಲೋ ಸರ್. ನಮಸ್ಕಾರ ಸರ್. ನಮಸ್ತೆ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು?
ಸರ್ ನಮಗೆ ಮೊದಲಿಂದ ಸ್ವಲ್ಪ ಡಸ್ಟ್ ಅಲರ್ಜಿ ಇದೆ ಸರ್, ನಾವು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತೀವಿ ಸರ್. ಓಕೆ, ಹೊರಗಡೆ ಹೋದಾಗ ಜಾಸ್ತಿ ಸೀನು ನೆಗಡಿ ಈ ತರ, ಈಗ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ ಸರ್ ಕಫ, ಸ್ವಲ್ಪ ಎದೆ ಬಿಗಿತ ಆ ತರ ಅನಿಸ್ತಿದೆ ಸರ್. ಓಕೆ, ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ರಿ ಈಗ ಸರ್? ನಾವು ಇಲ್ಲಿ ಮೊದಲೇ ಆಲೋಪತಿ ಇದೆ ಡಾಕ್ಟರ್ ತೋರಿಸ್ತಾ ಇದೀವಿ ಸರ್ ಮಂತ್ಲಿ ಮಂತ್ಲಿ. ಓಕೆ, ಆದರೂ ಸ್ವಲ್ಪ ಕಡಿಮೆ ಆಗ್ತಾ ಇಲ್ಲ ಸರ್. ನಿಜವಾಗ್ಲು ಈಗ ಫಸ್ಟ್ ಆಫ್ ಆಲ್ ಮಾಡ್ಬೇಕಾಗಿರೋದ್ ಏನಿದೆ ನೋಡಿಪ್ಪ, ಈಗ ನೀವೊಂದು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದ್ರೆ, ಆದಷ್ಟು ಈ ಒಂದು ಡಸ್ಟಿಂದ ಅಲರ್ಜಿ ಆಗ್ತಾ ಇದೆ ಅಂದ್ರೆ ಸ್ವಲ್ಪ ಮಾಸ್ಕ್ ನ ಯೂಸ್ ಮಾಡ್ಕೊಳ್ಳೋದು ಅದು ತುಂಬಾ ಇಂಪಾರ್ಟೆಂಟ್ ಇದೆ ಇನಿಷಿಯಲ್ ಪೀರಿಯಡ್ ಅಲ್ಲಿ. ಯಾಕಂದ್ರೆ ಅದರಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂದಾಗ ಸ್ವಲ್ಪ ಅದರಿಂದ ದೂರ ಇರೋದು, ಅದನ್ನ ಅವಾಯ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ಅದರ ಜೊತೆಗೆ ಈ ಒಂದು ಫುಡ್ ಹ್ಯಾಬಿಟ್ಸ್ ಅಲ್ಲೂ ಕೂಡ ಸ್ವಲ್ಪ ಈ ಒಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ರಿಚ್ ಫೈಬರ್ ಕಂಟೆಂಟ್ ಇರೋ ಫುಡ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದನ್ನ ಹ್ಯಾಬಿಟ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಲೈನ್ ಆಫ್ ಟ್ರೀಟ್ಮೆಂಟ್ ಅಲ್ಲಿ ಬಂದಾಗ ಈಗ ಮೆಡಿಕೇಶನ್ ಅದೇನಿದೆ ಮೇಲ್ಗಡೆ, ಈಗ ಸ್ವಲ್ಪ ಡಸ್ಟ್ಗೆ ಹೋದ್ರೂ ಸೀನ್ ಬರ್ತಾ ಇದೆ, ಕೋಲ್ಡ್ ಆಗ್ತಾ ಇದೆ, ಕಫ್ ಆಗ್ತಾ ಇದೆ ಅಂತ, ಓನ್ಲಿ ಆ ಕೋಲ್ಡ್ ಕಫ್ ನೀಸಿಂಗ್ ಮಾತ್ರ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ನಾವು ಮೇನ್ಲಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಆ ಒಂದು ಸಮಸ್ಯೆಗಳು ಬರೋದಕ್ಕೆ ನಮ್ಮಲ್ಲಿರೋ ಆ ಒಂದು ಸೆನ್ಸಿಟಿವಿಟಿ ಅನ್ನೋದೇನಿದೆ. ಈಗ ಡಸ್ಟಿಂದ ಬಾಡಿ ಸೆನ್ಸಿಟಿವ್ ಆಗ್ತಾ ಇದೆ ಅಂದಾಗ ಆ ಒಂದು ಸೆನ್ಸಿಟಿವಿಟಿನ ತೆಗೆದುಹಾಕೋದಕ್ಕೆ ನಾವು ಟ್ರೀಟ್ಮೆಂಟ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಆ ಥರ ಒಂದು ಟ್ರೀಟ್ಮೆಂಟ್ ಈಗ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ, ಹಾಗಾಗಿ ಒಂದು ಪರ್ಮನೆಂಟಾಗಿ ಸೊಲ್ಯೂಷನ್ ಪಡ್ಕೊಳ್ಳೋದ್ರಲ್ಲೂ ಹೆಲ್ಪ್ ಆಗ್ತಾ ಇದೆ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಮಾಡ್ಬೋದು ನೋಡಿ. ನಮಸ್ಕಾರ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ನಿಮ್ ಜೊತೆ ಮತ್ತಷ್ಟು ಅಲರ್ಜಿ ಮತ್ತೆ ಅಸ್ತಮದ ಬಗ್ಗೆ ಮಾತಾಡ್ತೀನಿ, ಒಂದು ವಿರಾಮ ತೆಗೆದುಕೊಂಡು ಬರೋಣ. ನಮ್ಮ ಹೋಮಿಯೋಪತಿ ಕಾರ್ಯಕ್ರಮದಲ್ಲಿ ಈಗ ಪುಟ್ಟದೊಂದು ವಿರಾಮ, ಬೇಗ ವಾಪಸ್ ಆಗ್ತೀವಿ, ಕಾಯ್ತಾ ಇರಿ. ದಿನನಿತ್ಯ ಯೋಗ ಮಾಡುವುದರಿಂದ ಹೃದಯದ ತೊಂದರೆಗಳನ್ನು ತಡೆಗಟ್ಟಬಹುದು. ಯೋಗ ಮಾಡಿ ನಿಮ್ಮ ಹೃದಯವನ್ನು ಆರೋಗ್ಯವಾಗಿಟ್ಟುಕೊಳ್ಳಿ. ವೀಕ್ಷಿಸಿ ಯೋಗ ಫಾರ್ ಲೈಫ್, ಹೃದಯ ತೊಂದರೆಗೆ ಯೋಗ. ಸೋಮವಾರದಿಂದ ಭಾನುವಾರದವರೆಗೆ ಪ್ರತಿದಿನ ಬೆಳಗ್ಗೆ 10 ಗಂಟೆ ಮತ್ತು ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ. ಪ್ರಾರ್ಥನೆ ಸಲ್ಲುತ್ತದೆ, ಕೋರಿಕೆ ಈಡೇರುತ್ತದೆ. ದೈವಾನುಗ್ರಹಕ್ಕಾಗಿ ಬಳಸಿ ಚಕ್ರಿ ಪ್ರಾಡಕ್ಟ್ ರವರ ಶುದ್ಧ ನೈಸರ್ಗಿಕ ಧೂಪ ಸಂಜೀವಿನಿ. ಪತಂಜಲಿ ತಂದಿದೆ ನಿಮ್ಮ ಪರಿವಾರಕ್ಕಾಗಿ ಫೈಬರ್ ಯುಕ್ತ ಬೆಲ್ಲದ ಬಣ್ಣದ ಗೋಧಿಯ ಹಿಟ್ಟು, ಶ್ರೇಷ್ಠ ಹಾಗೂ ಅಗ್ಗವಾದ ಅಯೋಡಿನ್ ಉಪ್ಪು, ಪ್ರೋಟೀನ್ ಭರಿತವಾದ ಅನ್ಪಾಲಿಶ್ಡ್ ನ್ಯಾಚುರಲ್ ಬೇಳೆಗಳು ಮತ್ತು 2 ವರ್ಷ ಹಳೆಯ ಅಸಲಿ ಬಾಸ್ಮತಿ ಅಕ್ಕಿ. ಗೋ ವೀಗನ್, ಸ್ಟೇ ವೀಗನ್. ಒಂದು ಕಡೆ ಪ್ರಾಣಿ ಹಿಂಸೆ ಮಾಡಬಾರದು ಅಂತ ಅಹಿಂಸಾವಾದದ ಬಗ್ಗೆ ಹೇಳ್ತೀವಿ, ಇನ್ನೊಂದು ಕಡೆ ಅದೇ ಪ್ರಾಣಿಯನ್ನು ಹಿಂಸಿಸಿ ತಯಾರಿಸಿದ ಉತ್ಪನ್ನಗಳನ್ನ ಬಳಸ್ತೀವಿ. ಇದ್ಯಾವ ಅಹಿಂಸಾವಾದ? ವೀಗನಿಸಂ ಅನ್ನು ಆದಷ್ಟು ವೇಗವಾಗಿ ಬೆಳೆಸೋಣ, ಪ್ರಾಣಿ ಹಿಂಸೆ ತಡೆಯೋಣ. ಪ್ರಾಣಿಗಳ ಮಾಂಸ ಮಾತ್ರವಲ್ಲ, ಪ್ರಾಣಿಗಳ ಯಾವುದೇ ಉತ್ಪನ್ನವನ್ನು ಬಳಸಬಾರದು, ಅದುವೇ ವೀಗನಿಸಂ. ನಮ್ಮ ಕಲ್ಪನೆಗೂ ನಿಲುಕದ ವೈದ್ಯಕೀಯ ವೆಚ್ಚಗಳು, ಅನಾರೋಗ್ಯದಿಂದ ಕಳೆದು ಹೋದ ಮಾನಸಿಕ ನೆಮ್ಮದಿ, ರೋಗಗಳಿಂದ ಉಂಟಾಗುವ ದೈಹಿಕ ನೋವುಗಳು, ಇವೆಲ್ಲವನ್ನು ತಪ್ಪಿಸಬಹುದು ಯಾವುದೇ ಖರ್ಚಿಲ್ಲದೆ ಸಂಪೂರ್ಣ ಉಚಿತವಾಗಿ. ವೀಕ್ಷಿಸಿ ಆಯುಷ್ ಟಿವಿ. ರೋಗ ಬರದಂತೆ ತಡೆಯೋಣ, ಬಂದಿರೋ ಕಾಯಿಲೆಗಳಿಂದ ಗುಣಮುಖರಾಗೋಣ, ಲಕ್ಷ ಲಕ್ಷ ಖರ್ಚು ವೆಚ್ಚಗಳನ್ನ ಉಳಿತಾಯ ಮಾಡೋಣ. ಆನಂದಮಯ ಜೀವನ, ಆಯುಷ್ ಟಿವಿ. ನಂತರ ನಮ್ಮ ಹೋಮಿಯೋಪತಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಅಂಬಿಕಾ. ಡಾಕ್ಟರ್, ನಾವು ಅಸ್ತಮ ಮತ್ತು ಅಲರ್ಜಿ ಬಗ್ಗೆ ಮಾತಾಡ್ತಿದ್ವಿ, ನೀವು ಕಾರಣಗಳನ್ನ ತಿಳಿಸ್ಕೊಟ್ರೆ ಮತ್ತಷ್ಟು ಮಾಹಿತಿ ತಿಳಿಸ್ಕೊಡಿ. ಬೇಸಿಕಲಿ ಕಾರಣಗಳಾದ್ಮೇಲೆ ಇದರಿಂದ ಏನೆಲ್ಲ ತೊಂದರೆಗಳು ಬರಬಹುದು ಸಿಂಪ್ಟಮೆಟಿಕಲಿ ನೋಡೋದಾಗಿದ್ರೆ, ಸೊ 2 ರೀತಿಯ ತೊಂದರೆಗಳನ್ನ ನೋಡ್ತಾ ಬರ್ತೀವಿ. ಒಂದು ಸ್ಕಿನ್ ಲೆವೆಲ್ಗೆ ಇಫೆಕ್ಟ್ ಮಾಡೋದು, ಎರಡನೇದು ರೆಸ್ಪಿರೇಟರಿ ಸಿಸ್ಟಮ್ಗೆ ಇಫೆಕ್ಟ್ ಮಾಡೋದು. ಈಗ ಸ್ಕಿನ್ ಲೆವೆಲ್ ಅಲ್ಲಿ ಅದು ಇಫೆಕ್ಟ್ ಮಾಡ್ತಾ ಇದೆ ಅಂದಾಗ ಮೋಸ್ಟ್ ಕಾಮನ್ ಆಗಿ ಬರ್ತಕ್ಕಂತ ಒಂದು ಕಾಯಿಲೆ ನಾವು ಹೇಳ್ತಾ ಇರೋದು ಅಲರ್ಜಿಕ್ ಆರ್ಟಿಕೇರಿಯಾ ಅಂತ ಕರಿತೀವಿ. ಸೊ ಈ ಒಂದು ಅಲರ್ಜಿಕ್ ಆರ್ಟಿಕೇರಿಯಾ ಅನ್ನೋದು ಬೇಸಿಕಲಿ ಈಗ ಬರ್ತಕ್ಕಂಥ ಏಜ್ ಪಿರಿಯಡ್ ನಾವು ತುಂಬ ಕಾಮನ್ ಆಗಿ ಅರೌಂಡ್ 18-40 ಈ ಒಂದು ಮಿಡ್ಲ್ ಏಜ್ ಅವ್ರಿಗೆ ತುಂಬ ಕಾಮನ್ ಆಗಿ ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ಕಾಯಿಲೆಯಲ್ಲಿ ಸಿಂಪ್ಟಮ್ಸ್ ನೋಡೋದಾಗಿದ್ರೆ, ಒಂದು ರೆಡ್ ರ್ಯಾಷಸ್ ಅಂತ ಹೇಳ್ತೀವಿ, ದದ್ದೆಗಳ ತರ ಕೆಂಪಗಾಗಕ್ಕೆ ಶುರು ಆಗೋದು, ಆ ಒಂದು ಪಾರ್ಟಲ್ಲಿ ಉರಿ ಉರಿ ಕಾಣಿಸಕ್ ಶುರು ಆಗೋದು, ಆ ಉರಿ ಜೊತೆಗೆ ನವೆ ಅನ್ನೋದು ಹುಟ್ಕೊಳಕ್ ಶುರು ಆಗ್ಬಿಡತ್ತೆ,
ಪ್ಲಸ್ ತುಂಬಾ ಇರಿಟೇಷನ್ ಅದು ಇರುತ್ತೆ. ಸೊ ಈ ತರ ಸಿಂಪ್ಟಮ್ಸ್ ಗಳು ನಾವು ನೋಡ್ತಾ ಬರ್ತೀವಿ. ಸೊ ಯಾವಾಗ ಸ್ವಲ್ಪ ನಮ್ಗೆ ಆಗದೇ ಇರೋ ಫುಡ್ ತಗೊಳ್ಳೋದಾಗಿರ್ಬೋದು, ಆಗದೇ ಇರೋ ಸ್ಮೆಲ್ ತಗೊಂಡಾಗಿರ್ಬೋದು, ಕರಿದ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಆಗಿರ್ಬೋದು, ಆ ಒಂದು ಕಂಡೀಷನ್ ಅಲ್ಲಿ ಸಡನ್ ಆಗಿ ಈ ತರ ಒಂದು ಸಿಂಪ್ಟಮ್ಸ್ ಗಳು ಹುಟ್ಕೊಳ್ತಾ ಇರುತ್ತೆ. ಸೊ ಅದು ಬಂದಾಗ ಯಾವುದೋ ಒಂದು ಅಲರ್ಜಿ ರಿಲೇಟೆಡ್ ಟ್ಯಾಬ್ಲೆಟ್ ತಗೊಳ್ತಾರೆ. ಸೊ ಟ್ಯಾಬ್ಲೆಟ್ ತಗೊಂಡಾಗ ಅದು ವಿದಿನ್ 15 minutes ಅಥವಾ 1.5 hour ಅಲ್ಲೇ ಕ್ಲಿಯರ್ ಆಗ್ತಾ ಇರುತ್ತೆ. ಸೊ ಮತ್ತೆ ಏನಾದ್ರೂ ನಾವು ಆಗದೇ ಇರೋ ಫುಡ್ ತಗೊಂಡಾಗ ಮತ್ತೆ ಅದು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಅದು ರಿಪೀಟೆಡ್ ಆಗಿ ಬಂದಾಗ್ಲಿಲ್ಲ ಆ ಟ್ಯಾಬ್ಲೆಟ್ ತಗೊಳ್ತಾ ಹೋಗ್ಬಿಟ್ಟು. ಸೊ ಒಂದ್ ಟೈಮ್ ಹೆಂಗ್ ಬರುತ್ತೆ ಅಂದ್ರೆ ಪ್ರತಿದಿನ ಟ್ಯಾಬ್ಲೆಟ್ ತಗೊಂಡ್ರೇನೆ ನಾನು ಆರಾಮಾಗಿರ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಸ್ಥಿತಿಗೂ ಕೂಡ ಎಷ್ಟೋ ಜನ ಪೇಷಂಟ್ಸ್ ಹೋಗ್ತಿದ್ದಾರೆ. ಆದ್ರೆ ಈ ತರ ಒಂದು ಅಲರ್ಜಿ ಕಾರ್ಟಿಕೇರಿಯಾ ಅನ್ನೋ ಸಮಸ್ಯೆಗೂ ಕೂಡ ಒಂದು ಸಂಪೂರ್ಣವಾದ ಸೊಲ್ಯೂಷನ್ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ರ್ಯಾಶಸ್ ಬರ್ತಾ ಇದೆ ಅಂತ ರ್ಯಾಶಸ್ಗೋಸ್ಕರ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಆ ರ್ಯಾಶಸ್ ಬರೋದಕ್ಕೆ ಒಳಗಡೆ ಏನ್ ಕಾರಣಗಳಿದೆ ಅದನ್ನೇ ಬುಡ ಸಮೇತ ತೆಗೆದುಹಾಕೋದ್ರೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದೀವಿ ಅನ್ನೋದು ತಿಳ್ಸ್ಕೊಡ್ಬೋದು. ಅದರ ಜೊತೆಗೆ ಈಗ ನೆಕ್ಸ್ಟ್ ರೆಸ್ಪಿರೇಟರಿ ಸಿಸ್ಟಮ್ಗೆ ಇಫೆಕ್ಟ್ ಮಾಡಿದ್ರೆ ಇದೇ ಒಂದು ಅಲರ್ಜಿ, ಅಲ್ಲಿ 4 grades ಆಗಿ ಒಂದು ಕಾಯಿಲೆ ಬೆಳಿಕೊಳ್ತಾ ಇದೆ. ಸೊ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ ಅದನ್ನ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಕರಿತಾ ಇದ್ದೀವಿ. ಸೊ ಈ ಒಂದು ಅಲರ್ಜಿಕ್ ರೈನೈಟಿಸ್ ಅನ್ನೋ ಸಮಸ್ಯೆ ಬೇಸಿಕಲಿ ಬರ್ತಕ್ಕಂತ ಒಂದು ಏಜ್ ಪಿರಿಯಡ್ ತಗೊಂಡ್ರೆ ಅರೌಂಡ್ 3 to 10 years ಅಂತ ಹೇಳ್ತೀವಿ. ಸೊ ಈ ಒಂದು ಏಜ್ ಪಿರಿಯಡ್ ಅಲ್ಲೇ ತುಂಬಾ ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇರೋದು. ಸೊ ಅಂದ್ರೆ ಚಿಕ್ಕ ಮಕ್ಕಳಲ್ಲೇ ಇದು ತುಂಬಾ ಕಾಮನ್ ಆಗಿ ಬರ್ತಾ ಇದೆ ಅಂದ್ರೆ ಇಲ್ಲಿ ನಾವು ಸಿಂಪ್ಟಮ್ಸ್ ಗಳು ನೋಡೋದಾಗಿದ್ರೆ ಅಮ್ಮ, ಸೊ ಓನ್ಲಿ ಫಂಕ್ಷನಲ್ ಡಿಸ್ಟರ್ಬೆನ್ಸ್ ಮಾತ್ರ ಇಲ್ಲಿ ನಾವು ನೋಡ್ತೀವಿ. ಅಂದ್ರೆ ಕೋಲ್ಡ್ ಆಗಿರ್ಬೋದು, ಕಫ್ ಆಗಿರ್ಬೋದು, ಸ್ವಲ್ಪ ಸೀನ್ ಬರೋದಾಗಿರ್ಬೋದು. ಸೊ ಈ ತರ ಒಂದಿಷ್ಟು ಕಂಪ್ಲೇಂಟ್ಸ್ ಗಳು ರಿಪೀಟೆಡ್ ಆಗಿ ಬರಕ್ ಶುರು ಆಗೋದು. ಸೊ ಈಗ ಒಂದ್ಸಲ ಕೋಲ್ಡ್ ಕಫ್ ಆಗಿದೆನ ಸ್ವಲ್ಪ ಆಂಟಿಬಯೋಟಿಕ್ಸ್ ತಗೋತಾರೆ, ಆ ಒಂದು ತಗೊಂಡಾಗ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ವಿದಿನ್ 3-4 days ಅಲ್ಲಿ ಅದು ಡಿಸಪಿಯರ್ ಆಗ್ತಾ ಇರುತ್ತೆ. ಸೊ ಮತ್ತೆ 15 days ಆರ್ 1 month ಬಿಡಿ ಮತ್ತೆ ಎಲ್ಲ ಸಿಂಪ್ಟಮ್ಸ್ ಗಳು ಕಾಣಿಸಕ್ ಶುರು ಆಗೋದು. ಸೊ ಈ ತರ ಮಂತ್ಲಿ 1-2 months ರಿಪೀಟೆಡ್ ಆಗಿ ಆ ಕಂಪ್ಲೇಂಟ್ಸ್ ಗಳು ಹುಟ್ಕೊಳ್ಳೋದಕ್ ಶುರು ಆಗೋದು. ಆ ಚಿಕ್ಕ ವಯಸ್ಸಲ್ಲಿ ಆ ಮಕ್ಳಿಗೂ ತಿಳಿದೆ, ಈಗ ಪೇರೆಂಟ್ಸ್ ಗೆ ಅದು ಯಾಕೆ ಬರ್ತಾ ಇದೆ ಗೊತ್ತಾಗದೆ ರಿಪೀಟೆಡ್ ಆಗಿ ಆ ಒಂದು ಆಂಟಿಬಯೋಟಿಕ್ಸ್ ನ ಯೂಸ್ ಮಾಡಕ್ ಶುರು ಮಾಡ್ತಾರೆ. ಅಂದ್ರೆ ಆಂಟಿಬಯೋಟಿಕ್ಸ್ ಅಂದ್ರೆ ಏನ್ ಹೇಳಿ, ನಮ್ಮ ಬಾಡಿಯಲ್ಲಿರೋ ಆಂಟಿಬಾಡೀಸ್ ಗಳ ಫಂಕ್ಷನ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ, ಹಾಗಾಗಿ ಇನ್ಫೆಕ್ಷನ್ ಆಗ್ತಿದೆ ಬಾಡಿಗೆ, ಹೊರಗಡೆಯಿಂದ ಆಂಟಿಬಾಡೀಸ್ ನ ಕೊಡ್ತಾ ಇದೀವಿ. ಅಂದ್ರೆ ಒಂದು ಆರ್ಟಿಫಿಷಿಯಲ್ ಆಂಟಿಬಾಡೀಸ್ ಕೊಟ್ಟು ಇನ್ಫೆಕ್ಷನ್ ಸಹಿಸ್ತಾ ಇದೀವಿ ಹೊರತಾಗಿ ಬಾಡಿಯಲ್ಲಿರೋ ಆಂಟಿಬಾಡೀಸ್ ನ ಸರಿಪಡಿಸೋದಕ್ಕೆ ಯಾವುದೇ ಟ್ರೀಟ್ಮೆಂಟ್ ತಗೊಳ್ತಾ ಇಲ್ಲ. ಹಾಗಾಗಿ ಪ್ರತಿ ಸಾರಿ ಇನ್ಫೆಕ್ಷನ್ ಎಕ್ಸ್ಪೋಸ್ ಆದ್ರೆ ಸಾಕು ತೊಂದರೆಗಳು ಕಾಣಿಸಕ್ ಶುರು ಆಗೋದು. ಸೊ ಈ ತರ ಸಮಸ್ಯೆಗಳು ರಿಪೀಟೆಡ್ ಆಗಿ ಬರ್ತಾ ಇದ್ರು ಹಾಗೆ ನೆಗ್ಲೆಕ್ಟ್ ಮಾಡ್ತಾ ಇದಾರೆ 2-3 years ಆದ್ರೂ ಅಂದಾಗ ಈ ಒಂದು ಅಲರ್ಜಿ ಫಸ್ಟ್ ಸ್ಟೇಜ್ ಅಲ್ಲಿ ಇರೋದು ಸೆಕೆಂಡ್ ಸ್ಟೇಜ್ ಗೆ ಕನ್ವರ್ಟ್ ಆಗೋದು. ಸೊ ಯಾವಾಗ ಆ ಒಂದು ಅಲರ್ಜಿ ಸೆಕೆಂಡ್ ಸ್ಟೇಜ್ ಗೆ ರೀಚ್ ಆಗ್ತಾ ಇದೆ ಅಂದಾಗ ಅದನ್ನ ನಾವು ಅಲರ್ಜಿಕ್ ಸೈನುಸೈಟಿಸ್ ಅಂತ ಕರಿತಾ ಇದೀವಿ. ಈ ಒಂದು ಅಲರ್ಜಿಕ್ ಸೈನುಸೈಟಿಸ್ ಅಲ್ಲಿ ಕಾಣಿಸ್ತಕ್ಕಂಥ ಕಂಪ್ಲೇಂಟ್ಸ್ ಗಳು ನೋಡೋದಾಗಿದ್ರೆ, ಸೊ ಒಂದು ಸೈನಸ್ ರಿಲೇಟೆಡ್ ತೊಂದರೆಗಳು ನೋಡ್ತಾ ಇದ್ದೀವಿ, ಎರಡನೇದು ಈ ಒಂದು ನೇಸಲ್ ಪಾಲಿಪ್ ಆಗಿರ್ಬೋದು, ಮತ್ತೆ ಮೂರನೇದು ಬಂದ್ಬಿಟ್ಟು ಟಾನ್ಸಿಲ್ಸ್ ಆಗಿರ್ಬೋದು. ಈಗ ಸೈನಸ್ ರಿಲೇಟೆಡ್ ಅಂದಾಗ ಸೈನುಸೈಟಿಸ್ ಅಂತ ಏನ್ ಹೇಳ್ತೀವಿ, ಈಗ ಈ ಒಂದು ಸೈನಸ್ ಗಳಲ್ಲಿ ಅನ್ವಾಂಟೆಡ್ ಮ್ಯೂಕಸ್ ಅನ್ನೋದು ಫಿಲಪ್ ಆಗಕ್ ಶುರು ಆಗೋದು. ಒಂದು ಫ್ರಂಟಲ್ ಸೈನಸ್ ಆಗಿರ್ಬೋದು, ಎರಡನೇದು ಮ್ಯಾಕ್ಸಿಲರಿ ಸೈನಸ್ ಆಗಿರ್ಬೋದು. ಈ ಒಂದು ಎರಡು ಪ್ಲೇಸ್ ಅಲ್ಲಿ ಯಾವಾಗ ಕಂಟಿನ್ಯೂಸ್ ಆಗಿ ಆ ಮ್ಯೂಕಸ್ ಅನ್ನೋದು ಫಿಲಪ್ ಆಗ್ತಾ ಇದೆ ಅಂದಾಗ ಆ ಮ್ಯೂಕಸ್ ಇಂದ ಏನಾಗ್ಬಿಡುತ್ತೆ, ಮುಖ ಭಾರ ಆಗಕ್ ಶುರು ಆಗೋದು, ತಲೆನೋವು ಬರಕ್ ಶುರು ಆಗೋದು, ಕಣ್ ಕೆಂಪ್ಗೆ ಆಗ್ತಾ ಇದೆ, ಕಣ್ಣಲ್ಲಿ ನವೆ ಬರ್ತಾ ಇದೆ, ಮೂಗ್ ಕಟ್ಕೊಳ್ತಾ ಇದೆ. ಸೊ ಈ ತರ ಕಂಪ್ಲೇಂಟ್ಸ್ ಗಳು ಹುಟ್ಕೊಳ್ಳೋಕ್ ಶುರು ಆಗ್ಬಿಡುತ್ತೆ. ಅದ್ರ ಜೊತೆಗೆ ಎಷ್ಟೋ ಜನ ಪೇಷಂಟ್ಸ್ ಹೇಳ್ತಿರ್ತಾರೆ ಮೂಗು ಕಿವಿ ತುಂಬಾ ಇರಿಟೇಷನ್ ಆಗುತ್ತೆ ಸರ್, ಮೂಗಲ್ಲು ಕಿವಿ ಅಲ್ಲೂ ಕೂಡ ನವೆ ಬರ್ತಾ ಇರುತ್ತೆ, ಸೊ ಕಂಟಿನ್ಯೂಸ್ ಆಗಿ ತಿಕ್ಕೊಳ್ತಾ ಇರ್ತಾರೆ. ಸೊ ಈ ತರ ಸಿಂಪ್ಟಮ್ಸ್ ಕೂಡ ಹುಟ್ಕೊಳ್ಳೋಕ್ ಶುರು ಆಗೋದು. ಸೊ ಇದು ಸೈನಸ್ ರಿಲೇಟೆಡ್ ಅಲ್ಲಿ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಈ ಒಂದು ಪಾಲಿಪ್ಸ್ ಅನ್ನೋದು ಬೆಳ್ಕೊಂಡಾಗ ಸೊ ಬ್ಲಾಕೇಜಸ್ ಅನ್ನೋದು ನೋಡಕ್ ಶುರು ಮಾಡ್ತೀವಿ. ಸೊ ಮತ್ತೆ ಥಿಕ್ ಮ್ಯೂಕಸ್ ಅನ್ನೋದು ಅದರಿಂದ ಡಿಸ್ಚಾರ್ಜ್ ಆಗಕ್ ಶುರು ಆಗೋದು. ಸೊ ಆ ಒಂದು ಕಂಪ್ಲೇಂಟ್ಸ್ ಗಳು ಈ ಒಂದು ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಲ್ಲಿ ಆಗಿರ್ಬೋದು, ನೇಸಲ್ ಪಾಲಿಪ್ ಅಲ್ಲಾಗಿ ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಒಂದು ಟಾನ್ಸಿಲ್ಸ್ ಅಲ್ಲಿ, ಸೊ ಡ್ಯೂ ಟು ಈ ಒಂದು ಇನ್ಫೆಕ್ಷನ್ ಇಂದ ಏನಾಗ್ಬಿಡುತ್ತೆ, ಆ ಟಾನ್ಸಿಲ್ಸ್ ಎನ್ಲಾರ್ಜ್ ಆಗಕ್ ಶುರು ಆಗೋದು. ಸೊ ಆ ಒಂದು ಕಂಡೀಷನ್ ನಾವು ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ. ಸೊ ಈ ತರ ಇದು ಒಂದು ಟಾನ್ಸಿಲ್ಸ್ ಎನ್ಲಾರ್ಜ್ ಆಗ್ತಾ ಹೋದಷ್ಟು ಏನಾಗ್ಬಿಡುತ್ತೆ, ಈಗ ಥ್ರೋಟ್ ಅಲ್ಲಿ ಇರಿಟೇಷನ್ ಆಗಿರ್ಬೋದು, ಸ್ಲೋ ಆಗೋದು ಇನ್ನೂ ಜಾಸ್ತಿ ಆಗ್ತಾ ಹೋದಷ್ಟು, ಈಗ ನಾವು ಊಟ ಮಾಡುವಾಗ ಏನು ಫುಡ್ ತಗೋತಾ ಇದೀವಿ ನುಂಗೋದಕ್ಕೂ ಸ್ವಲ್ಪ ತೊಂದರೆಗಳು ಹುಟ್ಕೊಳಕ್ ಶುರು ಆಗೋದು, ಆ ಒಂದು ಗಂಟಲು ಪಾರ್ಟ್ ಅಲ್ಲಿ ಕಂಟಿನ್ಯೂಸ್ ಆಗಿ ಇರಿಟೇಷನ್ ಹುಟ್ಕೊಳಕ್ ಶುರು ಆಗೋದು. ಸೊ ಈ ತರ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಎಷ್ಟೋ ಜನ ಏನ್ ಮಾಡ್ತಿದ್ದಾರೆ,
ಈಗ ಸೈನಸ್ ಅಲ್ಲಿ ಅನ್ವಾಂಟೆಡ್ ಮ್ಯೂಕಸ್ ಇದೆನಾ, ಥ್ರೂ ಸರ್ಜರಿ ಅದನ್ನ ತೆಗೆದುಹಾಕೊಳ್ಳೋದು. ಈಗ ನೇಸಲ್ ಪಾಲಿಪ್ ಅಂದ್ರೆ ಅನ್ವಾಂಟೆಡ್ ಮ್ಯೂಕಸ್ ಬೆಳ್ಕೊಂಡಿದೆನಾ, ಅದನ್ನ ಕಟ್ ಮಾಡಿ ತೆಗೆದುಹಾಕೊಳ್ಳೋದು. ಶಸ್ತ್ರಚಿಕಿತ್ಸೆ ಅದಕ್ಕೆ ಪರಿಹಾರ ಅಂತ ಅನ್ಕೊಂಡ್. ಸೊ ಅದ್ರ ಜೊತೆಗೆ ಟಾನ್ಸಿಲ್ಸ್ ಅಲ್ಲೂ ಕೂಡ ಅದರಲ್ಲಿ ಎನ್ಲಾರ್ಜ್ಮೆಂಟ್ ಆಗಿದೆ ಅಂತ ಟಾನ್ಸಿಲ್ಸ್ ನೇ ಕಂಪ್ಲೀಟ್ ತೆಗೆದುಹಾಕೊಳ್ಳೋದು. ಆದ್ರೆ ಈ ತರ ಆರ್ಟಿಫಿಷಿಯಲ್ ನಾವೊಂದು ಸರ್ಜರಿ ಮೊರೆ ಹೋಗ್ತಾ ಇದ್ದೀವಿ ಅನ್ನೋದ್ರ ಜೊತೆಗೆ ನಮ್ಮಲ್ಲಿರೋ ಪಾರ್ಟ್ಸ್ ಗಳನ್ನೇ ನಾವು ತೆಗೆದುಹಾಕೋತಾ ಇದ್ದೀವಿ. ಈಗ ಟಾನ್ಸಿಲ್ಸ್ ಕೆಲಸ ಏನಿದೆ, ಇನ್ಫೆಕ್ಷನ್ ತಡೆ ಹಿಡಿಯೋದು, ಫರ್ದರ್ ಡೀಪರ್ ಪಾರ್ಟ್ಸ್ ಗೆ ಹೋಗದೆ ಇರೋ ತರ ನೋಡ್ಕೊಳ್ಳೋದು. ಅದೇ ಒಂದು ಟಾನ್ಸಿಲ್ಸ್ ನಾವು ತೆಗೆದುಹಾಕ್ತಾ ಇದೀವಿ ಅಂದ್ರೆ ಕಾಯಿಲೆಯಿಂದ ಫ್ರೀ ಆಗಿದ್ದೀವಿ ಅಂತಲ್ಲ, ಕಾಯಿಲೆ ಇನ್ನೂ ಬೆಳೆಸ್ಕೊಳ್ತಾ ಇದೀವಿ. ಇನ್ನೂ ಡೀಪರ್ ಪಾರ್ಟ್ಸ್ ಗೆ ಇನ್ಫೆಕ್ಷನ್ ಈಗ ಈಸಿಯಾಗಿ ಹೋಗೋದಕ್ಕೆ ನಾವೇ ವೇ ಮಾಡ್ಕೊಡ್ತಾ ಇದೀವಿ ಅನ್ನೋದು ಎಷ್ಟೋ ಪೇಷಂಟ್ಸ್ ಅಲ್ಲಿ ನೋಡ್ತಾ ಇದೀವಿ. ಸೊ ಆತರ ನೆಗ್ಲೆಕ್ಟ್ ಮಾಡದೆ ಈ ಒಂದು ಸರ್ಜರಿನ ಅವಾಯ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈಗ ಚಿಕ್ಕ ಮಕ್ಕಳಿಗೆ ಈಗ ಸ್ವಲ್ಪ ಎನ್ಲಾರ್ಜ್ ಆಗಿದೆ ಅಂದ್ರೂ ಟಾನ್ಸಿಲ್ಸ್ ನ ತೆಗೆದು ಹಾಕೋದಲ್ಲ, ಆ ಎನ್ಲಾರ್ಜ್ಮೆಂಟ್ ಏನಾಗಿದೆ ಅದರಲ್ಲಿ ಊತ ಬಂದಿದೆ ಅದನ್ನ ಸರಿಪಡಿಸೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಆತರ ಒಂದು ಟ್ರೀಟ್ಮೆಂಟ್ ಈಗ ನಮ್ಮ ಹೋಮಿಯೋಪತಿಯಲ್ಲಿ ವಿತೌಟ್ ಎನಿ ಸರ್ಜರಿ, ವಿತೌಟ್ ಈಗ ಪಾರ್ಟ್ಸ್ ನ ತೆಗೆದು ಹಾಕದೆ ಆ ಒಂದು ಪಾರ್ಟ್ಸ್ ನ ಫಂಕ್ಷನ್ ಸರಿಪಡಿಸೋದಕ್ಕೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದೀವಿ. ಹಾಗಾಗಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡೋದ್ರಲ್ಲಿ ಹೆಲ್ಪ್ ಆಗ್ತದೆ ಅಂತ ತಿಳಿಸ್ಕೊಡ್ಬೋದು. ಡಾಕ್ಟರ್ ಈಗ ಒಂದು ಕರೆ ರೆಡಿ ಇದೆ ನೋಡೋಣ. ಹಲೋ, ಹಲೋ, ನಮಸ್ಕಾರ. ತಮ್ಮ ಹೆಸರು? ನಾಗರಾಜ್ ಅಂತ. ಎಲ್ಲಿಂದ ಕರೆ ಮಾಡ್ತಿರೋದು? ಜೆಪಿ ನಗರ್. ಓಕೆ, ಡಾಕ್ಟರ್ ಪ್ರಶಾಂತ್ ಅವರು ಇದ್ದಾರೆ, ಮಾತನಾಡಿ ಸರ್. ಹಲೋ ಸರ್, ನಮಸ್ಕಾರ ಸರ್. ನಮಸ್ತೆ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಏನಿಲ್ಲ ಸರ್, ನಿಮ್ ಕಾಲು ಹೇಳಿ. ಎಡಗಡೆ ಪಾದ ಇದೆಯಲ್ಲ ಸರ್. ಓಕೆ, ಪಾದ ಬಂದು ಈ ಸ್ವಲ್ಪ ಅಗಲ ಹೋಗ್ಬಿಟ್ಟಿದೆ. ಆಮೇಲೆ ಈ ಯಾವ ವಾರಕ್ಕೊಂದ್ಸರಿ ಈ ಕಂಪ್ಲೀಟ್ ಪಾದ ಲೆಫ್ಟ್ ಸೈಡ್ ಅಲ್ಲಿ, ಅದು ಲೆಫ್ಟ್ ಸೈಡ್ ಅಲ್ಲಿ ಪೂರ್ತಿ ನೋವು ಬರೋ ಚಳಕ್ ಬರುತ್ತೆ ಸರ್. ಇವತ್ತು ಬಂದ್ಬಿಟ್ಟು ಕಿರುಬ ಹೆಬ್ಬೆರಳು ತುಂಬಾ ಚಳಕು, ಒಂದು ನಿಮಿಷಕ್ಕೊಂದೆರಡು ಸಾರಿ ಬರುತ್ತೆ. ಪ್ರಾಣ ಹೋಗುತ್ತೆ. ಎಷ್ಟು ದಿವಸ ಆಯ್ತು ಈ ತರ ಶುರು ಆಗ್ಬಿಟ್ಟು? ಸರ್ ಇದು ಬೆರಳು ಇವತ್ತೇ ಮೊದಲಿಂದ ನನ್ಗೆ 35 years ಆಯ್ತು. ನಾನು ಡಯಾಬಿಟಿಸ್ ಬಂದು ನಿಜ ನಿಜ. ಸೊ ಈ ಒಂದು ಕಂಡೀಷನ್ ಅಲ್ಲಿ ನಾವು ಈಗ ಕಾರಣಗಳು ಅಥವಾ ಕಾಯಿಲೆಗೆ ಹೆಸರಿಡೋದಾಗಿದ್ರೆಪ್ಪ, ಒಂದು ಡಯಾಬೆಟಿಕ್ ನ್ಯೂರೋಪತಿ ಅಂತ ಹೇಳ್ತೀವಿಪ್ಪ. ಅಂದ್ರೆ ಶುಗರ್ ಇಂದ ನರಗಳು ವೀಕ್ ಆಗ್ತಾ ಬಂದಾಗ ಈ ತರ ಕಾಲಲ್ಲಿ ನೋವು ಬರೋದು, ಸೆಳೆತ ಬರೋದು, ನಿಶಕ್ತಿ ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ. ಅದ್ರ ಜೊತೆಗೆ ನೀವೀಗ ಕಾಲಿನ ಹೆಬ್ಬೆರಳಲ್ಲೇ ಮೇನ್ ಆಗಿ ಹೇಳ್ತಾ ಇದ್ದೀರಾ ಅಂದ್ರೆ ಆ ಒಂದು ಕಂಡೀಷನ್ ಯಾವಾಗ ಅಂದ್ರೆ ಗೌಟಿ ಆರ್ಥರೈಟಿಸ್ ಅಂತ ಹೇಳ್ತೀವಿಪ್ಪ. ಸೊ ಆ ಒಂದು ಕಂಡೀಷನ್ ಅಲ್ಲೂ ಕೂಡ ಈ ತರ ಸಮಸ್ಯೆಗಳು ಕಾಣಿಸ್ಕೊಳ್ಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸ್ವಲ್ಪ ಪ್ರೋಟೀನ್ ಹೌದು ಬೆಳಗ್ಗೆಯಿಂದ. ಒಂದು ಸಾರಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಅದ್ರಲ್ಲೂ ನಿಜ ನಿಜ. ಈಗ ಶುಗರ್ ಮಾಡಿಸ್ತಾ ಇದ್ದೀರಪ್ಪ, ಅದ್ರ ಜೊತೆಗೆ ಬೇರೆ ಒಂದಿಷ್ಟು ಪರೀಕ್ಷೆಗಳಿರುತ್ತೆ. ಈಗ ಬಾಡಿಯಲ್ಲಿ ಯೂರಿಕ್ ಆಸಿಡ್ ಅಂಶ ಎಷ್ಟಿದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ ನಿಮ್ ಕೇಸ್ ಅಲ್ಲಿ. ಅದ್ರ ಜೊತೆಗೆ ಬೇರೆ ಒಂದಿಷ್ಟು ಪರೀಕ್ಷೆಗಳಿದೆ, ESR ಆಗಿರ್ಬೋದು, CRP ಆಗಿರ್ಬೋದು, ಇವುಗಳನ್ನ ಮಾಡಿಸಿದಾಗ ಬೇರೆ ಒಂದು ಕಾರಣದಿಂದ ಈ ಸಮಸ್ಯೆ ಬರ್ತಾ ಇದೆನಾ ಅಥವಾ ಶುಗರ್ ಇಂದಾನೆ ಬರ್ತಾ ಇದೆನಾ ಅನ್ನೋದು ಕ್ಲಿಯರ್ ಆಗಿ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ಬಿಡುತ್ತೆ. ಅದ್ರ ಮೂಲಕ ಒಂದು ಸೂಕ್ತವಾದ ಮೆಡಿಕೇಶನ್ ನ ಕೊಡೋದ್ರಲ್ಲೂ ಹೆಲ್ಪ್ ಮಾಡ್ತಾ ಬರ್ಬೋದು ನೋಡಿ. ಅದರಲ್ಲೂ JP Nagar ಅಂತ ಇದ್ದೀರಾ, ಜಯನಗರದಲ್ಲೇ ಬ್ರಾಂಚ್ ಇದೆಯಪ್ಪ. ಸೊ ಒಂದ್ಸಲ ಬಂದು ಭೇಟಿಯಾಗಿ ಆ ಸಮಸ್ಯೆ ಯಾವ್ದೊಂದು ಕಾರಣದಿಂದ ಬರ್ತಾ ಇದೆ ಅಂತ ತಿಳ್ಕೊಂಡ್ಬಿಟ್ಟು ಒಂದು ಸೂಕ್ತವಾದ ಮೆಡಿಕೇಶನ್ ಪ್ರೊವೈಡ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ಬೋದು ನೋಡಿಪ್ಪ. ನಮಸ್ಕಾರ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಹೇಳಿರೋ ಹಾಗೆ ಅಲ್ಲೇ JP Nagar ಹತ್ರ ಜಯನಗರಲ್ಲಿ ಬ್ರಾಂಚ್ ಇದೆ, ಏನು ಮಲ್ಲೇಶ್ವರಂಲ್ಲಿದೆ, ದಾವಣಗೆರೆಯಲ್ಲಿದೆ, ಹುಬ್ಬಳ್ಳಿ, ಮೈಸೂರು, ಕಲಬುರಗಿನಲ್ಲೂ ಕೂಡ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಇದೆ. ಒಮ್ಮೆ ಭೇಟಿ ನೀಡಿದ್ರೆ ತಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ಪರಿಹಾರವನ್ನು ಕಂಡುಕೊಳ್ಬೋದು. ಡಾಕ್ಟರ್, ಇನ್ನು ಅಸ್ತಮ ಮತ್ತು ಅಲರ್ಜಿಗೆ ಇರುವಂಥ ಸಂಬಂಧವೇನು?
ಸೊ ಬೇಸಿಕಲಿ ಈಗ ನಾನು ಹೇಳ್ತಾ ಇದ್ದೇಮ್ಮ, ಸೆಕೆಂಡ್ ಸ್ಟೇಜ್ ಅಲ್ಲಿ ಈ ಒಂದು ಟಾನ್ಸಿಲ್ಸ್ ಆಗಿರ್ಬೋದು ಅಥವಾ ನೇಸಲ್ ಪಾಲಿಪ್ಡ್ ಆಗಿರ್ಬೋದು ಅಥವಾ ಈ ಒಂದು ಸೈನಸ್ ಆಗಿರ್ಬೋದು, ಈ ಸರ್ಜರಿ ಅನ್ನೋದೇನ್ ಮೊರೆ ಹೋಗ್ತಾ ಇದ್ದಾರೆ. ಸೊ ಒಂದು ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ರಿಲೀಫ್ ಅನ್ನೋದು ಸಿಗ್ತಾ ಇದೆ ಅಂದ್ರೆ ಮ್ಯಾಕ್ಸಿಮಮ್ 3 months ಅಥವಾ 6 months ಸ್ವಲ್ಪ ಆರಾಮಾಗಿರ್ತಾರೆ, ಮೇಲ್ಗಡೆ ಯಾವುದೇ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರೋದಿಲ್ಲ. ಯಾವಾಗ ಒಂದು 6 ತಿಂಗಳ ವರ್ಷ ಆಗುತ್ತೋ ಇಲ್ಲೋ ಮತ್ತೆ ಸೇಮ್ ಸೆಟ್ ಆಫ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಅದರ ಜೊತೆಗೆ ಸಿವಿಯರಿಟಿ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಎಷ್ಟೋ ಜನ ಈ ಫುಡ್ ಗಳಲ್ಲೇ ರಿಸ್ಟ್ರಿಕ್ಷನ್ ಮಾಡ್ಕೊಳ್ತಾ ಇದ್ದಾರೆ, ಈ ಫುಡ್ ತಗೊಂಡು ನನಗೆ ಬಂದ್ಬಿಡುತ್ತೆ, ಇದು ತಗೊಳ್ಳೋದೇ ಬೇಡ, ಈ ಕೋಲ್ಡ್ ಪದಾರ್ಥಗಳು ತಗೊಳ್ಳೋದೇ ಬೇಡ, ಸೊ ಈ ಒಂದು ಕೋಲ್ಡ್ ವೆದರ್ ಅಲ್ಲಿ ನಾನು ಹೊರಗೋಗೋದೇ ಬೇಡ ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ನಾವೇ ರೆಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇದೀವಿ ಹೊರತಾಗಿ ಕಾಯಿಲೆಯಿಂದ ಹೊರಗ್ ಬರೋದಕ್ಕೆ ಏನೆಲ್ಲ ಟ್ರೀಟ್ಮೆಂಟ್ ಗಳನ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಈಗ ಆ ತರ ಒಂದು ಸರೌಂಡಿಂಗ್ ಅಲ್ಲಿ ಒಬ್ಬ ಡಾಕ್ಟರ್ ಹತ್ರ ಹೋದಾಗ ನೀವು ಈ ತರನೇ ಇರ್ಬೇಕು ಅನ್ನೋ ತರ ಅವ್ರು ಗೈಡ್ ಮಾಡ್ತಾ ಇದಾರೆ ಅಂದಾಗ ಸೊ ಅದನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಲೇಬೇಕಾಗತ್ತೆ. ಆದ್ರೆ ಹೋಮಿಯೋಪತಿಯಲ್ಲಿ ಸೊ ಆ ತರ ಒಂದು ರಿಸ್ಟ್ರಿಕ್ಷನ್ ಅನ್ನೋದು ಇಲ್ಲ ಅನ್ನೋದು ತಿಳಿಸ್ಕೊಡ್ಬೋದು. ಯಾಕಂದ್ರೆ ನಾವಿಲ್ಲಿ ಆ ಒಂದು ಕಾಯಿಲೆನ ಮೇಲ್ಗಡೆಯಿಂದ ಮುಚ್ಚಾಕೋದಾಗ್ಲಿ ಒಂದು ಟೆಂಪ್ರರಿ ರಿಲೀಫ್ ಕೊಡೋದಾಗ್ಲಿ ಸೊ ಮೇಂಟೈನ್ ಮಾಡೋದಕ್ಕೆ ಇಲ್ಲಿ ಟ್ರೀಟ್ಮೆಂಟ್ ನ ಕೊಡ್ತಾ ಇಲ್ಲ. ಸೊ ಆ ಕಾಯಿಲೆ ಬಂದಿರೋದಕ್ಕೆ ಏನ್ ಕಾರಣ ಇದೆ, ಸೊ ಬಂದಾದ್ಮೇಲೆ ಏನೆಲ್ಲ ಡ್ಯಾಮೇಜಸ್ ಆಗಿದೆ, ಸೊ ಅದನ್ನ ಕಂಪ್ಲೀಟ್ ತೆಗೆದು ಹಾಕೋದ್ರ ಜೊತೆಗೆ ಎಟ್ ಲಾಸ್ಟ್ ಅವ್ರು ನಮ್ಮಿಂದ ಹೊರಗಡೆ ಹೋಗುವಾಗ ಎಲ್ಲಾ ಒಂದು ಫುಡ್ ತಗೋತಾ ಇರಬೇಕು, ಎಲ್ಲಾ ಒಂದು ಎನ್ವಿರಾನ್ಮೆಂಟ್ ಅಲ್ಲೂ ತಿರುಗಾಡೋ ತರನು ಇರಬೇಕು. ಅಂದ್ರೆ ಮೆಡಿಸಿನ್ಸ್ ಬಿಟ್ಟಾದ್ಮೇಲೂ ಕೂಡ ಯಾವುದೇ ಒಂದು ಸಮಸ್ಯೆಗಳು ಅದು ತಿರುಗಿ ಬರುತ್ತೆ, ಲೈಫ್ ಸ್ಟೈಲ್ ಅಲ್ಲಿ ರಿಸ್ಟ್ರಿಕ್ಷನ್ ಗಳು ಇರಬೇಕು ಅನ್ನೋ ತರ ಒಂದು ಟ್ರೀಟ್ಮೆಂಟ್ ಇಲ್ಲಿ ಕೊಡ್ತಾ ಇಲ್ಲಮ್ಮ. ಸೊ ಎಲ್ಲದರಿಂದ ಫ್ರೀ ಆಗಿ ಒಂದು ನಾರ್ಮಲ್ ಲೈಫ್ ನ ಲೀಡ್ ಮಾಡೋದ್ರಲ್ಲಿ ಇಲ್ಲಿ ಹೆಲ್ಪ್ ಮಾಡ್ಕೊಡ್ತಾ ಇದೆ ಅಂತ ತಿಳಿಸ್ಕೊಡ್ಬೋದು. ಓಕೆ ಡಾಕ್ಟರ್, ಈಗ ಒಂದು ಕರೆ ರೆಡಿ ಇದೆ. ಹಲೋ. ಹಲೋ, ನಮಸ್ಕಾರ. ನಮಸ್ತೆ. ತಮ್ಮ ಹೆಸರು? ಆನೆಟ್ ಅಂತ. ಎಲ್ಲಿಂದ ಕರೆ ಮಾಡ್ತಿರೋದು? ಮಂಗಳೂರಿಂದ. ಓಕೆ, ಡಾಕ್ಟರ್ ಪ್ರಶಾಂತ್ ಅವರು ಇದ್ದಾರೆ, ಮಾತನಾಡಿ. ಹಲೋ. ಹಲೋ, ನಮಸ್ತೆ. ನಮಸ್ತೆ ಅಮ್ಮ, ಹೇಳಿ. ಮಂಗಳೂರಿಂದ ಮಾತಾಡೋದು. ಓಕೆ ಅಮ್ಮ, ಇದು ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು. ಕೇಳಿ ಅಮ್ಮ, ಕೇಳಿ. ಏನ್ ಸಮಸ್ಯೆ ಅವನಿಗೆ? ಅಂದ್ರೆ ಹೀಗೇನೆ ಸರ್, ಅಂದ್ರೆ ಅಲರ್ಜಿ. ಓಕೆ. ಮೂಗು ಫುಲ್ ಬ್ಲಾಕ್ ಆಗೋದು ಮತ್ತೆ ಸ್ಕಿನ್ ಡ್ರೈ ಆಗ್ತದೆ ಸರ್. ಓಕೆ. ಹಾ ಹಾ ಹಾ, ತುಂಬಾ ವರ್ಷನಿಂದ. ಮೊದಲು ಸ್ವಲ್ಪ ಅವನಿಗೆ ವೀಝಿಂಗ್ ಪ್ರಾಬ್ಲಮ್ ಇತ್ತು, ಈಗ ಅದು ಮಾತ್ರ ಇಲ್ಲ. ಈಗ ನಾವು ಹೋಮಿಯೋಪತಿ ಮಾಡುದು ಮತ್ತೆ ಅವನದು ಐಜಿ ಲೆವೆಲ್ 5000 ಟಾಪ್ ಆಗಿದೆ. ಓಹೋ, ಸೊ ಇನ್ಫೆಕ್ಷನ್ ತುಂಬಾ ಇದೆ. ಹೌದು, ಅದು ಈಗ ಹೋಮಿಯೋಪತಿ ಮಾಡಿದ ನಂತರ ಡಿಕ್ರೀಸ್ ಆಗ್ತಾ ಉಂಟು ಸರ್. ನಿಜವಾಗ್ಲು, ಯಾಕಂದ್ರೆ ಈಗ ಬಾಡಿಯಲ್ಲಿರೋ ಆ ಒಂದು ಅಲರ್ಜಿ ಯಾವ ರೀತಿ ಕಮ್ಮಿ ಆಗ್ತಾ ಹೋಗುತ್ತೆ, ಆ ರೀತಿ ಆ ಇನ್ಫೆಕ್ಷನ್ ರೇಟ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ಇನ್ಫೆಕ್ಷನ್ ರೇಟ್ ಕಮ್ಮಿ ಆಗ್ತಾ ಬಂದ್ಬಿಟ್ಟು ಯಾವಾಗ ಅದು ಕಂಪ್ಲೀಟ್ ನಾರ್ಮಲ್ ಕಂಡೀಷನ್ ಗೆ ರೀಚ್ ಆಗ್ಬಿಡತ್ತೆ, ಸೊ ಆವಾಗ ಈ ಒಂದು ಸಿಂಪ್ಟಮ್ಸ್ ಇಂದ ಕಂಪ್ಲೀಟ್ ಹೊರಗ್ ಬರೋದಕ್ಕೂ ಹೆಲ್ಪ್ ಆಗ್ಬಿಡತ್ತೆ. ಸೊ ಅದಾದ್ಮೇಲೆ ನೀವು ಯಾವುದೇ ಫುಡ್ ತಗೊಳ್ಳಿ ಅಥವಾ ಯಾವುದೇ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ಹೊರಗಡೆ ತಿರುಗಾಡಿದ್ರು ಕೂಡ ಸೊ ಈ ತರ ಒಂದು ಸಮಸ್ಯೆಗಳು ಮತ್ತೆ ಬರುತ್ತೆ ಅನ್ನೋ ಟೆನ್ಷನ್ ನಿಮ್ಗೆ ಇರೋದಿಲ್ಲ, ಮತ್ತೆ ಯಾವುದೇ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋ ಅವಶ್ಯಕತೆನೂ ಬರೋದಿಲ್ಲಮ್ಮ. ಸೊ ಆ ತರ ಟ್ರೀಟ್ಮೆಂಟ್ ನಿಮ್ಮಲ್ಲೂ ಪ್ರೊವೈಡ್ ಆಗ್ತಾ ಇರೋದು, ಹಾಗಾಗಿ ಸಮಸ್ಯೆ ಅನ್ನೋದು ಕಂಟ್ರೋಲಿಗೆ ಬರ್ತಾ ಇದೆ. ಸೊ ಮೆಡಿಸಿನ್ಸ್ ನ ಕರೆಕ್ಟ್ ಆಗಿ ಫಾಲೋಅಪ್ ಮಾಡ್ತಾ ಬನ್ನಿ, ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಟೆನ್ಷನ್ ಬೇಡ. ಅದು ಈಗ ನನಗೆ ಸ್ಕಿನ್ ಇದು ಅದು ಫುಲ್ ಇದರಲ್ಲಿ ಇದಾಗ್ತದೆ ಸರ್, ಕಡಿಮೆ ಆಗ್ತದಾ? ಕಡಿಮೆ ಆಗೇ ಆಗುತ್ತೆ. ಫಸ್ಟ್ ರೆಸ್ಪಿರೇಟರಿ ಇಚ್ಚಿಂಗ್ ಸೇರ್ತದೆ ಅವನಿಗೆ. ನಿಜವಾಗ್ಲು ಫಸ್ಟ್ ಈ ಒಂದು ರೆಸ್ಪಿರೇಟರಿ ಕಂಪ್ಲೇಂಟ್ಸ್ ಏನಿದೆ ಅದು ಕ್ಲಿಯರ್ ಆಗ್ಬೇಕು ಅಮ್ಮ. ಅದು ಕ್ಲಿಯರ್ ಆದ್ಮೇಲೆ ಸ್ಕಿನ್ ರಿಲೇಟೆಡ್ ಕಂಪ್ಲೇಂಟ್ಸ್ ಕ್ಲಿಯರ್ ಆಗೋದು ಅಮ್ಮ. ಅದಕ್ಕಿಂತ ಮುಂಚೆ ಸ್ಕಿನ್ ನಿಜವಾಗ್ಲು ಅಮ್ಮ, ಯಾಕಂದ್ರೆ ಅಲರ್ಜಿ ಅನ್ನೋದು ಸಣ್ಣ ಕಾಯಿಲೆ ಅಂತೂ ಅಲ್ಲ. ಈಗ ಹೋಮಿಯೋಪತಿಯಲ್ಲಿ ನಾವು ಹೇಳ್ತೀವಿ, ಹೌದಮ್ಮ, ಈಗ ನಮ್ಮ ಇಮ್ಯೂನ್ ಸಿಸ್ಟಮ್ ರಿಲೇಟೆಡ್ ಕಾಯಿಲೆಗಳು ಆಗಿರೋದ್ರಿಂದ ಅಮ್ಮ. ಸೊ ಸಮಸ್ಯೆ ಕಂಪ್ಲೀಟ್ ಆಗಿ ತೆಗೆದು ಹಾಕ್ಬೇಕು ಅಂದ್ರೆ ಒಂದು ಸಮಯ, ಈಗ ಒಂದಿಷ್ಟು ಪೇಷಂಟ್ಸ್ ಗಳಲ್ಲಿ 6 ತಿಂಗಳ ವರ್ಷದಲ್ಲಿ ಆಗ್ತಿರುತ್ತೆ, ಒಂದಿಷ್ಟು ಪೇಷಂಟ್ 2 ವರ್ಷ 3 ವರ್ಷನು ತಗೋತಾ ಇರುತ್ತೆ. ಅದು ಕೂಡ ಹೇಗ್ ಡಿಪೆಂಡ್ ಆಗುತ್ತೆ ಅಂದ್ರೆ ಅಮ್ಮ, ಒಂದು ಕಾಯಿಲೆಯಲ್ಲಿರೋ ಸಿವಿಯರಿಟಿ, ಎರಡನೇದು ಈ ಒಂದು ಮೆಡಿಸಿನ್ಸ್ ಕೊಟ್ಟಾಗ ಅವ್ರ ಬಾಡಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ ಅನ್ನೋದು. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಟೈಮ್ ಅಲ್ಲಿ ವ್ಯತ್ಯಾಸ ಅನ್ನೋದು ಕಾಣಿಸ್ಬೋದು, ಆದ್ರೆ ಕಾಯಿಲೆ ಅನ್ನೋದು ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಮ್ಮ ಹೋಮಿಯೋಪತಿ ಮೆಡಿಸಿನ್ಸ್ ಇಂದ. ಮತ್ತೆಂತ ಗೊತ್ತಿಲ್ಲ ಸರ್, ಅದು ಅವನಿಗೆ ಈಗ ಸಪೋಸ್ ಅವನ ಒಂದು ಕೋಲ್ಡ್ ಕುಡ್ದ ಅಂತ ಹೇಳಿದ್ರೆ ಇಮಿಡಿಯೇಟ್ ಅವನಿಗೆ ಶೀತ ಆಗ್ತದೆ, ಅಂದ್ರೆ ಮೂಗಿನಿಂದ ಇರುದಿಲ್ಲ, ಮೂಗು ಬ್ಲಾಕ್ ಆಗ್ತದೆ. ನಿಜವಾಗ್ಲು, ಸೊ ಅದೇ ಹೇಳಿದ್ದು ಹಾಗೆ. ಮತ್ತೆ ಬೆಳಿಗ್ಗೆ ಅವನಿಗೆ ಓದ್ಲಿಕ್ಕೆ ತುಂಬಾ ಕಷ್ಟ ಪಡ್ತಾನೆ ಅವನು. ಸೊ ಯಾಕಂದ್ರೆ ಅಮ್ಮ ಇನ್ನು ಲೆವೆಲ್ಸ್ ಆಫ್ ಇನ್ಫೆಕ್ಷನ್ ನೋಡೋದಾಗಿದ್ರೆ ನೀವು ಹೇಳ್ತಾ ಇದ್ದಾರೆ ಅರೌಂಡ್ 5000 ಇದೆ ಅಂತ ಅದು ಐ ಜಿ, ಅದು ರೆಡ್ಯೂಸ್ ಆಗ್ಲೇಬೇಕು ಅಮ್ಮ. ಅದು ರೆಡ್ಯೂಸ್ ಆದಾಗ್ಲೇ ಈ ಒಂದು ಸಮಸ್ಯೆಯಿಂದ ಹೊರಗ್ ಬರೋದಕ್ಕೆ ಸಾಧ್ಯ ಆಗೋದು. ಸೊ ಅದು ರೆಡ್ಯೂಸ್ ಮಾಡೋದಕ್ಕೆ ಕರೆಕ್ಟ್ ಆಗಿ ಮೆಡಿಸಿನ್ಸ್ ನ ಫಾಲೋಅಪ್ ಮಾಡಿ ಈಗ. ಸೊ ಫಾಲೋಅಪ್ ಮಾಡ್ತಾ ಹೋದಷ್ಟು ಆ ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗ್ ಬರೋದ್ರ ಜೊತೆಗೆ
ಸೊ ಒಂದ್ಸಲ ಕ್ಲಿಯರ್ ಆಗಿದೆ ಅನ್ಕೊಳ್ಳಿ, ಮತ್ತೆ ಆ ಸಮಸ್ಯೆ ಬರೋದಿಲ್ಲ, ಆ ಸ್ಥಿತಿ ತಗೊಂಡು ಹೋಗ್ಬೋದು ನೋಡಿ. ನಮಸ್ಕಾರ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಒಬ್ಬರು ಕರೆ ಮಾಡಿದಾಗ ಹೇಳಿದ್ರು, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಶೀತ ಆಗೋಗುತ್ತೆ, ಈ ಥರ ಎಲ್ಲ ತುಂಬ ನೆಗಡಿ ಆಗೋವಂಥ ಒಂದು ತಣ್ಣೀರು ಮುಟ್ಟಿದ್ರೆ ಸಾಕು ನನಗೆ ತುಂಬ ಶೀತ ಆಗೋಕ್ಕೆ ಶುರುವಾಗುತ್ತೆ ಅಂತೇಳಿ. ಈ ಥರದ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಬೆಳೀತಿರ್ಬೇಕಾದ್ರೆ ಯಾವ ರೀತಿ ದಿನಚರಿ ಇರಬೇಕು ನಮಗೆ? ಹಾಗಾದರೆ ಬೆಳಗ್ಗೆ ಇದ್ದರೆ ಸ್ತ್ರೀಯರು ಅಂತಂದರೆ ನಾವು ಕೆಲಸ ಮಾಡಲೇಬೇಕಾಗಿರುತ್ತೆ, ಹಾಗಾಗಿ ನೀರು ಮುಟ್ಟದೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಮತ್ತು ಯಾವ ರೀತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು? ಬೇಸಿಕಲಿ ಒಂದು ಬಾಡಿ ನೀಡ್ಸ್ ಏನಿದೆ ಫುಡ್ಡಲ್ಲಿ, ಅದು ಟೈಮ್ ಟು ಟೈಮ್ ಏನೇನು ಫುಡ್ಡು ನಮ್ಮ ಬಾಡಿಗೆ ನೀಡಿದೆ ಅದನ್ನು ತಗೊಳ್ತಾ ಬರೋದು ತುಂಬ ಇಂಪಾರ್ಟೆಂಟ್ ಇದೆ. ಅದರಿಂದ ತಕ್ಕ ಮಟ್ಟಿಗೆ ಸ್ವಲ್ಪ ನಮ್ಮಲ್ಲಿರೋ ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಬರುತ್ತೆ. ಅದರ ಜೊತೆಗೆ ಸ್ವಲ್ಪ ಈಗ ಈ ಒಂದು ಸೆನ್ಸಿಟಿವಿಟಿ ಅನ್ನೋದು ನಮ್ಮ ಬಾಡಿಯಲ್ಲಿ ಆಲ್ರೆಡಿ ಬೆಳ್ಕೊಂಡಿದೆ ಅನ್ನೋರಲ್ಲಿ, ಈಗ ಆಲ್ರೆಡಿ ಅಲರ್ಜಿ ಅನ್ನೋದು ಇದೆ ಅನ್ನೋರಲ್ಲಿ ಸ್ವಲ್ಪ ಈ ಒಂದು ಕೋಲ್ಡ್ ಐಟಮ್ಸ್ ಆಗಿರ್ಬೋದು, ಈ ಕೋಲ್ಡ್ ವಾಟರ್ ಆಗಿರ್ಬೋದು. ಈಗ ಎಷ್ಟೋ ಜನ ತಲೆ ಸ್ನಾನ ಮಾಡಿದಾಗ ಸಡನ್ ಆಗಿ ಸೀನ್ಗಳು ತುಂಬಾ ಬರುತ್ತಿರುತ್ತೆ, ಸೊ ಮೂಗಿಂದ ನೀರ್ ಕಡಿಯೋದು, ನೋಸ್ ಬ್ಲಾಕ್ ಆಗೋದು, ಈ ತರ ಎಲ್ಲ ಕಂಪ್ಲೇಂಟ್ಸ್ ಇರುತ್ತೆ. ಸೊ ಆ ತರ ಇದ್ದಾಗ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸ್ವಲ್ಪ ಚೇಂಜಸ್ ಗಳು ಮಾಡ್ಕೋಬೇಕಾಗುತ್ತೆ. ಸೊ ಆ ಒಂದು ಅಲರ್ಜಿ ಅನ್ನೋದು ಕ್ಲಿಯರ್ ಆಗೋವರೆಗೂ, ಸೊ ಲೈಫ್ ಲಾಂಗ್ ನಾವು ಅದು ಹಾಗೆ ಇರಬೇಕು ಅನ್ನೋ ತರ ಇಲ್ಲ. ಟ್ರೀಟ್ಮೆಂಟ್ ಅನ್ನೋದು ಪಡ್ಕೊಳ್ಳೋದ್ರ ಜೊತೆಗೆ ಯಾವಾಗ ಒನ್ಸ್ ಆ ಕಾಯಿಲೆ ಕಂಟ್ರೋಲಿಗೆ ಬಂದಿದೆ ಅಂದಾಗ ಸೊ ನಾವೇ ಆ ಎಲ್ಲ ಏನ್ ತೊಂದರೆಗಳಿಂದ ಈಗ ಈ ಒಂದು ಕಾರಣಗಳಿಂದ ತೊಂದರೆಗಳು ಬರ್ತಾ ಇದೆ ಆ ಕಾರಣಗಳಿಗೆ ನಾವೇ ಎಕ್ಸ್ಪೋಸ್ ಆಗೋದಕ್ಕೆ ಶುರು ಮಾಡ್ಸಕ್ ಹೇಳ್ತೀವಿ. ಈಗ ತಲೆ ಸ್ನಾನ ಮಾಡಿದಾಗ ನನ್ಗೆ ಸೀನ್ ಬರ್ತಾ ಇದೆ, ತಲೆನೋವು ಬರ್ತಾ ಇದೆ ಅನ್ನೋರಲ್ಲಿ ಈಗ ಟ್ರೀಟ್ಮೆಂಟ್ ನಡೆಯುವಾಗ ಒಂದ್ಸಲ ಆ ಕಾಯಿಲೆ ಕ್ಲಿಯರ್ ಆಗಿದೆ ಅಂದಾಗ ನಾವೇ ಹೇಳ್ತೀವಿ ಈಗ ತಲೆ ಸ್ನಾನ ಮಾಡ್ಕೊಂಡ್ರು ಬರೋದಿಲ್ಲಮ್ಮ, ನೀವು ಮಾಡ್ಕೋಬಹುದು. ಸೊ ಆ ಒಂದು ಸ್ಥಿತಿ ಹೋಗೋವರೆಗೂ ಸ್ವಲ್ಪ ರಿಸ್ಟ್ರಿಕ್ಷನ್ ನಾವು ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಅದನ್ನ ಮಾಡ್ತಾ ಬಂದಷ್ಟು ಕಾಯಿಲೆಗಳನ್ನ ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈಗ ಒಂದು ಕರೆ ರೆಡಿ ಇದೆ. ಹಲೋ, ಹಲೋ, ನಮಸ್ಕಾರ. ನಮಸ್ತೆ ಸರ್. ಮೇಡಮ್, ತಮ್ಮ ಹೆಸರು? ಸುರೇಶ್ ಅಂತ. ಜಾಗೃತಿಂದ ಮೇಡಮ್. ಓಕೆ, ಡಾಕ್ಟರ್ ಪ್ರಶಾಂತ್ ಅವರು ಇದ್ದಾರೆ, ಮಾತನಾಡಿ. ಓಕೆ ಓಕೆ. ಹಲೋ ಹಲೋ, ಹೇಳಿಪ್ಪ, ಏನ್ ಸಮಸ್ಯೆ ಇತ್ತು? ಸರ್ ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ. ಓಕೆ, ಹಲೋ ಹೇಳಿಪ್ಪ, ಹೇಳಿ, ಏನ್ ಸಮಸ್ಯೆ ಇತ್ತು? ಸರ್ ನಮ್ ಸಾಗರದಿಂದ. ಸರ್ ನಾವು ನಮ್ಮ ಹೇಳ್ತೀನ ಅಂತಂದ್ರೆ ಅಂತಾರೆ, ಈಗ ಶೀತ ಮೂಗು ಮೂಗು ಬ್ಲಾಕ್ ಆಗಲಿ ಇತ್ತು ಸರ್ ಅದು. ಓಕೆ, ಅದೀಗ ನಾವು ಎರಡು ವರ್ಷ ಹಿಂದೆ ನಾವು ಮಣಿಪಾಲ ಕರ್ಕೊಂಡು ಹೋಗಿದ್ವು. ಓಕೆ, ಹಲೋ, ಕರೆ ಕಟ್ ಆಗಿದೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಅವರು ಅವ್ರ ಮಿಸ್ಸಸ್ಗೆ ಶೀತ ಇರುತ್ತೆ ಅಂತ ಹೇಳಿದ್ರು, ಅದಕ್ಕೆ ಏನು ಪರಿಹಾರ ಹೇಳಿ? ಸೊ ಅಲರ್ಜಿಕ್ ರೈನೈಟಿಸ್ ಆಗಿರ್ಬೋದು ಅಮ್ಮ, ಯಾಕಂದ್ರೆ ಅವ್ರು ಕೋಲ್ಡ್ ಆಗಿದೆ, ಸ್ವಲ್ಪ ನೋಸ್ ಬ್ಲಾಕ್ ಆಗ್ತಿದೆ, ಕಫ್ ಅಂತ ಹೇಳ್ತಾ ಇರ್ಬೋದು. ಸೊ ಈ ಒಂದು ಕಂಡೀಷನ್ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಏನು ಹೇಳ್ತೀವಿ. ರಿಪೀಟೆಡ್ ಆಗಿ ಈ ಒಂದು ಅಲರ್ಜಿ ಅನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ. ಈಗ ಅವ್ರು ಹೇಳ್ತಾ ಇದ್ರು ಸೊ ಸರ್ಟನ್ ಇಂಗ್ಲಿಷ್ ಮೆಡಿಸಿನ್ ತಗೋತಾ ಇದ್ದೀನಿ ಅನ್ನೋದು. ಸೊ ತಕ್ಕಮಟ್ಟಿಗೆ ಅದು ಬಂದಾಗ ಕ್ಲಿಯರ್ ಅನ್ನೋದು ಆಗ್ತಾ ಇರುತ್ತೆ, ಬಿಟ್ರೆ ಮತ್ತೆ ಒಂದ್ ತಿಂಗಳಲ್ಲಿ 15 ದಿವಸದಲ್ಲಿ ಮತ್ತೆ ರಿಪೀಟೆಡ್ ಆಗಿ ಅದು ಕಾಣಿಸ್ಕೊಳ್ತಾ ಇರುತ್ತೆ. ಈ ಒಂದು ಸ್ಥಿತಿ ಇದೆ ಅಂದಾಗ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಮೇಲ್ಗಡೆ ಸಿಂಪ್ಟಮ್ಸ್ ಸಿಗಲ್ಲ, ಆ ಸಿಂಪ್ಟಮ್ಸ್ ಬರೋದಕ್ಕೆ ಏನ್ ಕಾರಣ ಇದೆ, ಸೊ ಒಳಗಡೆ ಏನೆಲ್ಲ ಮೆಟಾಬಾಲಿಕ್ ಚೇಂಜಸ್ ಗಳು ಆಗ್ತಾ ಇದೆ, ಆ ಒಂದು ಫಂಕ್ಷನಿಂಗ್ ಅಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿದೆ, ಸೊ ಅದನ್ನ ಸರಿಪಡಿಸೋದಕ್ಕೆ ಟ್ರೀಟ್ಮೆಂಟ್ ಅನ್ನೋದು ಪಡ್ಕೊಂಡಾಗ ಒಂದು ಕಂಪ್ಲೀಟ್ ಸೊಲ್ಯೂಷನ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಇಪ್ಪ ಸೊ ಮತ್ತೆ ಆ ಕಾಯಿಲೆ ತಿರುಗಿ ಬರುತ್ತೆ ಅನ್ನೋ ಟೆನ್ಷನ್ ನಿಮ್ಮಲ್ಲಿ ಇರಲ್ಲ ಅನ್ನೋ ಸ್ಥಿತಿ ತಗೊಂಡು ಹೋಗೋದಕ್ಕೂ ಹೆಲ್ಪ್ ಆಗುತ್ತೆ ನೋಡಿ. ಸೊ ಆ ಥರ ಒಂದು ಟ್ರೀಟ್ಮೆಂಟ್ ನಮ್ಮ ಹೋಮಿಯೋಪತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಒಂದ್ಸಲ ಬಂದು ಮೀಟ್ ಆದರೆ ಆ ಒಂದು ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬರೋದಕ್ಕೆ ಹೆಲ್ಪ್ ಮಾಡ್ಬೋದು ನೋಡಿ. ನಮಸ್ಕಾರ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಬೆಂಗಳೂರಲ್ಲಿ ಮಲ್ಲೇಶ್ವರಂ ಮತ್ತು ಜಯನಗರದಲ್ಲಿ ನಮ್ಮ ಹೋಮಿಯೋಪತಿ ಬ್ರಾಂಚಸ್ ಇದೆ, ಇನ್ನು ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ, ಮೈಸೂರಲ್ಲೂ ಇದೆ. ಯಾವುದು ನಿಮಗೆ ಹತ್ತಿರ ಅಂತ ಅನ್ಸುತ್ತೋ, ಯಾವುದು ನೇರ ಅಂತ ಅನ್ಸುತ್ತೋ ಅಲ್ಲಿಗೆ ಹೋಗಿ ಭೇಟಿ ನೀಡಬಹುದು. ಓಕೆ, ಡಾಕ್ಟರ್ ಅಸ್ತಮ ಮತ್ತು ಅಲರ್ಜಿ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರೆ, ಹಲವಾರು ಕರೆಗೆ ಉತ್ತರಿಸಿದ್ರಿ. ವಿತ್ ಪರಿಹಾರ, ಅವ್ರ ಲೈಫ್ ಸ್ಟೈಲ್ ಹೇಗಿರ್ಬೇಕು, ಅವರ ಜೀವನ ಶೈಲಿ ಯಾವ ರೀತಿ ಬಂದಿದೆ, ಆ ಒಂದು ಸಮಸ್ಯೆ ಅಂತ ಕಂಡಿಡಿದು ಚಿಕಿತ್ಸೆ ನೀಡಲಾಗುತ್ತೆ ಅಂತೆಲ್ಲ ತಿಳಿಸ್ಕೊಟ್ರೆ ತಮಗೆ ಧನ್ಯವಾದ. ಥ್ಯಾಂಕ್ ಯು. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇದು ಆಯುಷ್ ವಾಹಿನಿಯ ನಮ್ಮ ಹೋಮಿಯೋಪತಿ ಕಾರ್ಯಕ್ರಮ. ಇವತ್ತಿನ ದಿನದ ಕಾರ್ಯಕ್ರಮದಲ್ಲಿ ಅಸ್ತಮ ಮತ್ತು ಅಲರ್ಜಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರು ಡಾಕ್ಟರ್ ಪ್ರಶಾಂತ್ ಅವರು. ಈ ಮಾಹಿತಿ ನಿಮ್ಗೆಲ್ಲರಿಗೂ ಅನುಕೂಲಕರವಾಗಿರುತ್ತೆ ಅಂತ ಭಾವಿಸುತ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಆರೋಗ್ಯಕರ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ತಪ್ಪದೆ ನೋಡ್ತಾ ಇರಿ ಆಯುಷ್ ಟಿವಿ. ಇದು ಆರೋಗ್ಯಕರ ಜೀವನ ಶೈಲಿಗೆ. ಧನ್ಯವಾದಗಳು.